ಜಗವೇ ಒಂದು ರಣರಂಗ ರಣವಿಕ್ರಮ ರಣವಿಕ್ರಮ ಬಾರೋ ಮಾರು ನನ್ನ ರಾಜ ರಣವಿಕ್ರಮ ರಣವಿಕ್ರಮ ಧೈರ್ಯ ಇರಲಿ ನಿನ್ನ ಸಂಘ ರಣವಿಕ್ರಮ ರಣವಿಕ್ರಮ ಬಾರೋ ಮಾರು ನನ್ನ ರಾಜ. ರಸ ಮೇಲೆ ಗಾಡಿ ತಂದನು ನಿಂತಾನೋ ನೋಡಿ ಚೆಂಡು ಚಿನ್ನದಲ್ಲಿ ಚೆಂದಿಯಾಗರೋ ಓಡಲೇ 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 ಬಂದು ಮಚ್ಚು ಹಿಡಿಯಲಿಲ್ಲ ಚುಟ್ಟಿ ಬಂದ ನಿಲ್ಲಂಗಿಲ್ಲ ಓಡಲೇ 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 ಓಡಲೇ. ಬ್ರಹ್ಮ ಗುರು ವಿಷ್ಣು ಗುರುದೇವೋ ಗುರುದೇವ ಸಾಕ್ಷಾತ್ ಪರಬ್ರಹ್ಮ. ಏನಪ್ಪ ನಾನು ಯಾರು? ಆ ಕಾಡಿನಿಂದ ಈ ನಾಡಿಗೆ ಕಾಲಿಟ್ಟಕ್ಕೆ ಹಂಗೆಟ್ಟವನಿ ನಂಜೇಗೌಡ. ಮಾನವಂತರ ಮಣತನವನ್ನೇ ಮಣ್ಣು ಪಾಲು ಮಾಡಿ ಈ ಊರಿನ ಬಡ ರೈತರ ನೆತ್ತಿಯ ಮೇಲೆ ಕಾಲಿಟ್ಟು ಬದುಕುತ್ತಿರುವ ಕುತ್ತೆ. ಇದೇಲಾಗಿ ನಿನ್ನ ರುಂಡವನ್ನು ಕತ್ತರಿಸಬೇಕಾದರೆ ಇದೇ ಊರಿನಲ್ಲಿ ಇದ್ದ ಧರ್ಮರಾಜನ ಮನೆಯಲ್ಲೇ ಇದ್ದುಕೊಂಡು ನನ್ನ ಸೇಡನ್ನು ನಾ ತೀರಿಸಿಕೊಳ್ಳದಿದ್ದರೆ ನನ್ನ ಹೆಸರು ಟೈಗರ್ ರಣವಿಕ್ರಮಣೆ ಅಲ್ಲ. ನನ್ನ ಲವ್ ಮಾಡಿ ಬಿಟ್ಟೋಗ್ಯಾಳೋ ನನ್ನ ಗೆಳೆಯಾಗ ಸಟ್ಟಾಗ್ಯಾಳೋ ಆಕಿತ ನೋಡಿ ಕಣ್ಮೊಡೆದಾಳೋ ಬಾಯಿ ಬಿಸಿಗೀಟ ತಿನಿಸೊಂಡಾಳೋ ಬ್ಯಾಡೋ ದೋಸ ಕೆಡವ ಕಣ್ಣ ನನ್ನ ಹಾಳ ಮಾಡಿ ನಿನ್ನ ಹಿಡಿದಾಳೋ ನಾವಲ್ಲೆಂದು ಲವ್ ಮಾಡ್ಯಾಳೋ ಹಗಲು ರಾತ್ರಿ ಕೆಳ ಮಾತನ್ನ ನನ್ನ ಹಾಳ
ನೀವಲ್ಲದ ದಿಗ್ವಿಜಯಾರ ಬಾರೋ ಬಾರೋ ರಣಧೀರ ಬಾಬಾರೋ ಪ್ರೀತಿಯ ಸರದಾರ ಹೇ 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 ಲಾ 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 ಕೋಟಿ ಗೊಬ್ಬ ಎಲ್ಲವೂ ಕೋಟಿ ಗೊಬ್ಬ ಈ ಜಿಂದಗಿ ನಿಲ್ಕೊಂಡು ಹುಲಿ ಹುಲಿ ಯಾವ ಹುಲಿ ಯದಾ ಯದಾ ಹಿ ಧರ್ಮಸ್ಯ ಪವಿತ್ರಾನಾಯ ಸಾಧೂನ ವಿನಾಶಾಯ ಜ್ಯೋತಿಷ್ಕೃತ ಧರ್ಮ ಸಂಸ್ಥಾಪನಾರ್ಥಾಯ ಇದೇನಪ್ಪ ಕಳನಾಯಕನ ಬಾಯಲ್ಲಿ ಸಂಸ್ಕೃತ ಬರ್ತಾ ಇದೆ ಅಂತ ಸಂಶಯ ಪಡ್ತಾ ಇದ್ದೀರಾ? ಇದರ ಅರ್ಥ ಏನು ಗೊತ್ತಾ? ಜಗದಲ್ಲಿ ಅನ್ಯಾಯ ಹೆಚ್ಚಾದಾಗ, ಅಧರ್ಮ ತಾಂಡವಾಡುತ್ತಿರುವಾಗ, ನಮ್ಮಂತ ಕಾಳಧನಿಕರ ದಬ್ಬಾಳಿಕೆ ಹೆಚ್ಚಾದಾಗ ದೇವರು ಬರ್ತಾನಂತ. ಸಾಧ್ಯವೇ ಇಲ್ಲ. ಯಾಕಂದ್ರೆ ಇದು ಕಲಿಯುಗ. ತಲೆ ಇರೋರ್ ಕಲಿಯುಗ, ತಲೆ ಹಿಡಿಯೋರ್ ಕಲಿಯುಗ, ತಲೆ ಒಡೆಯೋರ್ ಕಲಿಯುಗ. ಅಂದಾಗ ದೇವ್ರು ಹುಟ್ಟೋದಂದ್ರೇನ? ನಮ್ಮಂತ ದಬ್ಬಾಳಿಕೆಯವ್ರನ್ನ ಮಟ್ಟ ಹಾಕೋದಂದ್ರೇನ? ದುಡ್ಡಿನಾಗ ದೊಡ್ಡವ ಈ ನಂಜೇಗೌಡ, ಸೊಕ್ಕಿನಾಗ ದೊಡ್ಡವ ಈ ನಂಜೇಗೌಡ, ದೌಲತ್ನಾಗ ದೊಡ್ಡವ ಈ ನಂಜೇಗೌಡ. ಅಂತ ನಂಜೇಗೌಡನಿಗೆ ಬಟ್ಟಿಟ್ಟು ಮಾತನಾಡ್ತೇನ್ಲೇ ಧರ್ಮ್ಯ. ನಿನಗೆ ನಿನ್ನ ತಮ್ಮ ಇದ್ದಾನೆನ್ನುವ ಧೈರ್ಯ ಇದ್ದರೆ ನಿಮ್ಮಿಬ್ಬರ ರುಂಡವನ್ನು ಕತ್ತರಿಸಿ ನಮ್ಮೂರ ಅಗಸಿ ಬಾಗಿಲಿಗೆ ನಾ ಕಟ್ಟದಿದ್ದರೆ ನನ್ನ ಹೆಸರು ಸಾವಿರ ಹಳ್ಳಿ ಸರದಾರ ಚಕ್ರವರ್ತಿ ಅಗರ್ಭ ಶ್ರೀಮಂತ ನಂಜೇಗೌಡನೇ ಅಲ್ಲ. ಮಾರಿಗುಡಿ ಲೇ ಮಾರಿಗುಡಿ, ಲೇ ಮಾರಿಗುಡಿ, ಮೊನ್ನೆ ಹೇಳಿದ್ನೆಲ್ಲ ಹಾಕಿದ ಏನಾಯ್ತಲೇ? ಸಾಹುಕಾರ, ಆ ಹಕ್ಕಿಯನ್ನು ನೋಡಿದರೆ ನೀವು ನಿಮ್ಮ ಸೂರತನಕ್ಕೆ ಎಂದಿಗೂ ಧಕ್ಕೆ ಬರೋದಿಲ್ಲ. ಆ ಹಕ್ಕಿ ಒಂದು ಸುಂದರ ಪಂಜರದಲ್ಲಿ ಇದ್ದುಕೊಂಡು ಆದರೆ
ಅದು ನಮ್ಮ ಕೈಯಿಂದ ಸಿಗುವುದಿಲ್ಲ ಅಂತವ. ನಮ್ಮನ್ನು ಬಿಟ್ಟು ಎಂದೂ ಹೋಗೋದಿಲ್ಲ. ಓಕೆ ಮಾರಿಗುಡಿ, ಓಕೆ, ಹಾಗೆ ಮಾಡೋಣ. ನಡಿ, ಇನ್ನು ಹೋಗೋಣ. ನನ್ನ ಆಸೆಗಳ 1000 ಈ ಭೂಮಿಯೇ ನಮ್ಮ. ಅಪ್ಪ ಅಮ್ಮ ನಂಗೆ ಯಾರು ಇಲ್ಲ, ಇಲ್ಲಿ ನನಗೆ ನಾನೇ ಎಲ್ಲ. ರೌಡಿ ರಾಜ, ಈ ಊರಿಗೆ ನಾನೇ ರೌಡಿ ರಾಜ. ಕಾಡಿನಲ್ಲಿ ಹುಲಿ ಆರ್ಭಟಕ್ಕೆ ಸಣ್ಣ ಸಣ್ಣ ಪ್ರಾಣಿಗಳು ಕಕ್ಕಾಬಿಕ್ಕಿ ಆಗುವಂತೆ ಈ ನಾಡಿನಲ್ಲಿ ಈ ರೌಡಿ ರಾಜನ ಆರ್ಭಟಕ್ಕೆ ಕಕ್ಕಾಬಿಕ್ಕಿ ಆಗುವರು ನನ್ನನ್ನು ಎದುರಾಗಿರುವಂತವರ ಪಾಡು. ಈ ರೌಡಿ ರಾಜ ಬರೀ ನೋಡೋದಕ್ಕೆ ಮಾತ್ರ ಸೈಲೆಂಟ್ ಆಗಿ ಕಾಣ್ತಾನೆ. ಇವನು ಮನಸ್ಸು ಮಾಡಿದರೆ ಭೂಮಿನೇ ಆಕಾಶ ಮಾಡಬಹುದು, ಆಕಾಶನ ಭೂಮಿ ಮಾಡಬಹುದು. ಇವನು ಕಣ್ಣಿಟ್ಟ ಹೆಣ್ಣನ್ನು ಎಂದು ಬಿಟ್ಟವನಲ್ಲ, ಇವನು ಕಣ್ಣಿಟ್ಟ ಹೆಣ್ಣನ್ನು ಎಂದು ಬಿಟ್ಟವನಲ್ಲ, ಬಿಡುವುದಿಲ್ಲ. ಅದೇ ಈ ರೌಡಿ ರಾಜನ ಮಹತ್ವದ ಆಸೆ. ಲಕ್ಷ್ಮಿ ನನ್ನ ಬಂಗಾರದ ಪಂಜರದಲ್ಲಿಟ್ಟ ಅರಗಿನಿ, ಆ ಅರಗಿನಿಯನ್ನು ನಾನು ದಕ್ಕಿಸಿಕೊಳ್ಳದಿದ್ದರೆ ನನ್ನ ಹೆಸರು ರೌಡಿ ರಾಜನೇ ಅಲ್ಲ. ನಂಜೇಗೌಡ, ಈ ಸಾಮ್ರಾಜ್ಯಕ್ಕೆ ನೀನೇ ಸರ್ವಾಧಿಕಾರಿಯಾಗಿ ಮೆರೆಯಬೇಕೆಂಬ ಒಂದೇ ಒಂದು ಆಸೆ ನಿನ್ನಲ್ಲಿದ್ದರೆ ಆ ಸರ್ವಾಧಿಕಾರಿಯನ್ನು ಸರ್ವನಾಶ ಮಾಡುವುದೇ ಈ ರೌಡಿ ರಾಜನ ಮಹದ ಆಸೆ. ಕಾಲು ಕೆರ
ಅದು ನಿಂತೈತೆ ಕುಟುರು ಹಾಕಿ ಬಂದೈತೆ. ಮಂತ್ರಿ ಆಗಬೇಕಾದರೆ ಕಂತ್ರಿ ಕಾರ್ಯ ಮಾಡಲೇಬೇಕು. ರೌಡಿ ಆಗಬೇಕಾದರೆ ಪುಂಡ ಪೋಕರಿಗಳ ದಂಡ ಕಟ್ಟಲೇಬೇಕು. ಈ ದುನಿಯಾದಲ್ಲಿ ಗುಂಡಾಗಬೇಕಾದರೆ ಗಂಡೆದೆಯ ಗುಂಡಿಗೆ ಇರಲೇಬೇಕು. ಆ ಗಂಡೆದೆಯ ಗುಂಡಿಗೆ ಇರೋದು ಈ ರೌಡಿ ರಾಜನಿಗೆ ಮಾತ್ರ. ಕಣ್ಣು ಕುರಿ ಮ್ಯಾಗೆ ನನ್ನ ಕಣ್ಣು ನಿನ್ಯಾಗೆ ಊರೋ ಕಣ್ಣು ಲೇ ನಂಜೇಗೌಡ, ನನ್ನ 10 ಲಕ್ಷ ಹಣವನ್ನು ಎತ್ತಿ ಹಾಕಿಕೊಂಡು ನೀನು ಸೊಕ್ಕಿನಿಂದ ಮೆರೆಯುತ್ತಿರುವೆಯ ಮಗನೇ. ಅದೇ ಸೇಡಿಗಾಗಿ ನಿನ್ನ ಅರಮನೆಯಲ್ಲಿದ್ದ ನಿನ್ನ ಮುದ್ದಾದ ತಂಗಿಯನ್ನು ಕದ್ದು ಪ್ರೀತಿ ಮಾಡಿ ನಿನ್ನ ಶ್ರೀಮಂತಿಕೆ ಮೇಲೆ ಕಾಲಿಟ್ಟು ಮೆರೆಯದಿದ್ದರೆ ನನ್ನ ಹೆಸರು ರೌಡಿ ರಾಜನೇ ಅಲ್ಲ. ನಿನ್ನ ಕಕ್ಕರಿಸಿ ನನ್ನನ್ನು ನೋಡ್ತಿರುವೆ ಅಲ್ಲ. ಯಾರು ನೀನು? ಯಾರು ಮತ್ತ ಕೆಟ್ಟ ಶ್ರೀಮಂತರನ್ನು ಮೆಟ್ಟಿ ಹಾಕಲು ಬಂದ ಯಮರಾಜ. ಯಮರಾಜ ಕಂಡವರ ರುಂಡ ಹಾರಿಸುವ ಪುಂಡ ಯಮರಾಜ ನಾನಾಗಿರುವಾಗ ನೀನ್ಯಾವ ಸೀಮೆ ಯಮರಾಜಲೇ ಗುಂಡ್ಯ? ನಿನ್ನ ಹೆಸರೇನು? ಎಲೆ ಹಲ್ಕಾನ ಮಗಳೇ, ನನ್ನ ಹೆಸರು ಕೇಳಿದರೆ ನಿನ್ನ ಉಸಿರು ಹೊರಟು ಹೋಗುದು ಖಂಡಿತ. 10 ವರ್ಷಗಳ ಹಿಂದೆ ನನ್ನ ಹೆತ್ತ ತಂದೆ ತಾಯಿಯ ಬೆನ್ನಿಗೆ ಚೂರಿ ಹಾಕಿ ನನ್ನ ಆಸ್ತಿಯನ್ನೆಲ್ಲ ಎತ್ತಿ ಹಾಕಿದ ಸೇಡಿಗಾಗಿ ಇಂದು ನಿನ್ನ ಶಿರ ಕತ್ತರಿಸಲು ಬಂದ ರಣವಿಕ್ರಮ. ನನ್ನ ಶಿರ ಕತ್ತರಿಸಲು ನಿನ್ನಿಂದೇಕೋ ಆ ಸೃಷ್ಟಿಕರ್ತ ಬ್ರಹ್ಮನಿಂದಲೂ ಸಾಧ್ಯವಿಲ್ಲ. ಒಂದು ವೇಳೆ ನನ್ನ ರುಂಡವನ್ನು ಕತ್ತರಿಸಲು ಬಂದಿದ್ದೆ ಆದರೆ ನಿನ್ನ ರುಂಡವನ್ನು ಕಡೆದು ಗೌಡನ ಮನೆಗೆ ಕಟ್ಟಬೇಕಾಗುತ್ತದೆ. ಎಚ್ಚರ ನನಗೆ ಎಚ್ಚರ ಹೇಳುವ ಬಂಡ ಬಡ್ಡಿ ಮಗನೇ. ನಿಮ್ಮಂತ ಹೇಡಿಗಳ ಕೈಯಿಂದ ನನ್ನ ರುಂಡ ಕತ್ತರಿಸಲು ನಾನೇನು ಸಣ್ಣನಲ್ಲ. ಗಂಡನೆಯ ಪುಂಡ ಹುಲಿಯಾಗಿ ನಿನ್ನ ರುಂಡವನ್ನು ಹರಿದು ತಿನ್ನುವ ಗಂಡು ಹುಲಿ ನಾನು. ಇಡೀ ಗುಂಡಾಗಳ ರಾಜ್ಯದಲ್ಲಿ ನಾನೇ ರೌಡಿ ಆಗಿರುವಾಗ ನನ್ನ ರುಂಡವನ್ನು ಹಾರಿಸುವ ಗಂಡು ಯಾವನಿಲ್ಲ ಈ ಬ್ರಹ್ಮಾಂಡದಲ್ಲಿ. ಒಂದು ವೇಳೆ ನನ್ನ ರುಂಡವನ್ನು ಕತ್ತರಿಸುವ ಗಂಡು ನೀನಾದರೆ ನಿನಗೆ ಬಲಿ ಹಾಕಬೇಕೆಂದು ಈ ಖತರ್ನಾಕ್ ಚೆನ್ನಾಗಿ ಗೊತ್ತಿದೆ. ಹೋಗಲೇ ಬಚ್ಚ, ಹೊರಟು ಹೋಗಲು ಬಂದಿಲ್ಲಲೇ ಲುಚ್ಚ. ನಿಮ್ಮಂತ ಸೊಕ್ಕಿನ ಶ್ರೀಮಂತರನ್ನು ಮೆಟ್ಟಿ ಹಾಕಲು ಬಂದಿದ್ದಾನೆ ಈ ಗಂಡುಗಲಿ. ಜಗವೇ ಒಂದು ರಣರಂಗ ಕ್ರಮ ಕಾಡಿನ ಹುಲಿ ಎಂದು ನಾಡಿನಲ್ಲಿ ಮೆರೆಯಬೇಡ. ನಾಡಿನ ಹುಲಿ ಎಂದು ಮೆರೆದಿದ್ದೆ ಆದರೆ ಇದೇ ಪಿಸ್ತೂಲ್ನಿಂದ ನಿನ್ನನ್ನು ಸೂಟು ಮಾಡಿ ಸುಡುಗಾಡಿಕೆ ಅಟ್ಟಬೇಕಾಗುತ್ತದೆ. ಎಚ್ಚರ ಎಚ್ಚರ ಲೇ ರೌಡಿ ರಾಜ, ಸುಡುಗಾಡಕ್ಕೆ ಅಟ್ಟುತ್ತೇನೆ ಎಂದು ಮುಟ್ಟು ನೋಡಲಿ. ಇದೇ ಲಾಂಗಿನಿಂದ ನನ್ನ ರುಂಡವನ್ನು ಕತ್ತರಿಸಿ ಬೇಟೆ ಆಡುವುದಕ್ಕೆ ಸದಾ ಸಿದ್ಧವಾಗಿರುತ್ತದೆ ಈ ರಣವಿಕ್ರಮ. ರಣವಿಕ್ರಮ, ಪಾತಾಳಕ್ಕೆ ಅಟ್ಟುತ್ತೇನೆಂದು ಸಿಡಿದೆದ್ದು ಮುಂದೆ ಬಂದರೆ ನಿನ್ನ ಎತ್ತ ತಂದೆ ತಾಯಿಯರನ್ನು ಕತ್ತರಿಸದಂತೆ ನಿನ್ನನ್ನು ತುಂಡು ತುಂಡು ಆಗಿ ಕತ್ತರಿಸುವ ಮಗನೇ ಹುಷೋ. ಏ ರೌಡಿ ರಾಜ, ನನ್ನ ಹೆತ್ತ ತಂದೆ ತಾಯಿಯ ಕತ್ತರಿಸಿದ ನೆನಪು ಇಂದು ತೆಗೆದರೆ ಈಗಿಂದೀಗಲೇ ನಿನ್ನನ್ನು ಇಲ್ಲೇ ಕತ್ತರಿಸಿ ಕಬಾಬು ಮಾಡಿದರೆ ನನ್ನ ನಾಟಕ
ಮುಗಿದು ಹೋಗುತ್ತದೆ. ಇನ್ನು ಮುಂದೆ ಬರುವೆ ನಿಮ್ಮಿಬ್ಬರ ಶಿರ ಕತ್ತರಿಸುವುದಕ್ಕಾಗಿ, ಗಂಡದ ಪುಂಡ ಹುಲ ಆಗಿ ಈ ಬ್ರಹ್ಮಾಂಡದಲ್ಲೇ ಹೂತು ಹಾಕ. ಹೋಗು. ನಿನಗೇನು ತಿಳಿಯಬೇಕು ಈ ರೌಡಿ ರಾಜನ ಕುತಂತ್ರ? ಸಮಯ ಸಾಧಿಸಿ ನಿನಗೊಂದು ಗತಿ ಕಾಣಿಸಿದರೆ ನನ್ನ ಹೆಸರು ರೌಡಿ ರಾಜನೇ ಅಲ್ಲ. ದಿಸ್ ಈಸ್ ಮೈ ಚಾಲೆಂಜ್. ನಾನ್ಯಾರು ಗೊತ್ತಲ್ಲ? ಕಣ್ಣಿಟ್ಟರೆ ರೌಡಿ ರಾಜ, ಕೈ ಕೊಟ್ಟರೆ ಯಮರಾಜ. ಸಾಗರ ಮಾವನ ನನ್ನ ಮುಗಿನ ಸೊಸೆನೀನ, ಕಾಡಿಬೇಡಿ ಪ್ರೀತಿ ಮಾಡಿ ಗೆಳತೀನ ನಿನ್ನ, ಕಾಡಿಬೇಡಿ ಪ್ರೀತಿ ಮಾಡಿ ಗೆಳತೀನ ನಿನ್ನ, ಮರೆಯುವುದಿಲ್ಲ ಗೆಳತಿ ನನ್ನ ಜೀವನ, ನಾನು ಸಾಗರ ಮಾವನ ನಿನ್ನ ಮುದ್ದಿನ ಸೊಸೆನೀನ, ನಾನು ಸಾಗರ ಮಾವನ ನನ್ನ ಮುದ್ದಿನ ಸೊಸೆನೀನ. ನನ್ನ ಪ್ರೀತಗ ಮೋಸಿಲ್ಲ ನಂಬು ಗೆಳತೀರಿ ನನ್ನ, ನನ್ನ ನಿನ್ನದ ಜೀವನ ಬದುಕು ತಪ್ಪಿಸಿ ನೋಡಿಲ್ಲ, ನನ್ನ ನಿನ್ನ ಈ ಜಾಗ. ಹೆಂಗಾಗಿದ್ರಿಪ್ಪ ಅಂತಂದ್ರೆ ಹೆಂಗ ಮಾತಾಡಿರಿ ಎಲ್ಲ ನೆನಪೈತೆ ಕಲ್ಯಾಣ ಪೌನೇರ. ಹೆಂಗ ಮಾತಾಡಿರಿ ಎಲ್ಲ ನೆನಪೈತೆ ಕಲ್ಯಾಣ ಪೌನೇರ. ಬೆಳದ ತೋರಿಸಿ ಮುಂದ ಬಂದ ನೀವ ಮಾಡುವಂಗ ನಮಸ್ಕಾರ, ಬೆಳಗಾಗುವಂಗ ಬೆಳೆದ ನಿಂತು ನಿಮ್ಮ ಪಾಟಿ ಸರ್ಕಾರ. ಸಾಲ ಕೇಳಿದರ 500 ಕೊಡಲಿಲ್ಲ 200 ಗೌರಪ್ಪ, ಸಾಲ ಕೇಳಿದರ 500 ಕೊಡಲಿಲ್ಲ 200 ಗೌರಪ್ಪ. ಕಾರ್ಯಾಗ ಅವನ ಮುಂದನ ಇಲ್ಲ ತಂಗ ಸರಕಾರ, ಬೆಳಗಾಗುವಂಗ ಬೆಳೆದ ನಿಂತನ ನಮ್ಮ ಪಾಟಿ ಸರ್ಕಾರ. ಏನೋ ಕಂದಲೆ, ಏನೋ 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 ಏನ್ ಸ್ಮಾರ್ಟ್ ಆಗಿದ್ರಲ್ಲಿ. ಸ್ಮಾರ್ಟ್ ಇದ್ದದಕ್ಕೆ ಹೇಳ್ಯಾರಪ್ಪ ನನಗೆ ಹೆಸರ ಮಾಡಿ ಅವನವನು ಒಟ್ಟ ಮಾಡಬಾರ್ದ್ರಿ. ಸಾವುಕಾರನ ಕೈ ಏನು ಹಿಟ್ಟಿನ ಗಿರ್ನಿ ಕೆಲಸನ ಮಾಡಬಾರ್ದು ಅಲ್ರಿ. ಒಂದು ಮುಂಜಾನೆಯಿಂದ ಗಿರ್ನಿ ಲಾಕೆ ಬಟ್ಟು ಇಟ್ಕೊಂಡು ಕುಂತಿಂದ್ರ ಸಾಲಾಗಿ ಬಂದು ಹರಿಯದ ಹುಡುಗಿಯರು ಬೆನ್ನು ಹತ್ತಾರ್ರಿ. ಮಾಮ ನಂದಿ ಬೀಸಿಕೊಡು, ಮಾಮ ನಂದಿ ಬೀಸಿಕೊಡು ಅಂತೇಳಿ. ಅದ್ರಾಗ ನಮ್ಮ ಬೆಳಿಗ್ಗೆ ಗಂಗವನ ಕಾಟ ಭಾಳ ಆಗ್ಬಿಟ್ಟೈತ್ರಿ ನನಗೆ. ಅಲ್ರಿ 7ಕ್ಕೆ ಕಸಕ್ಕೆ ಹೋಗ್ಬೇಕಂತವ್ರು, ಗೋಧಿ ಬೀಸ್ಕೊಡು ನಾ ಚಪಾತಿ ಮಾಡ್ಕೊಂಡು ಹೊಲಕ್ಕೆ ಹೋಗ್ಬೇಕಂತಾಳೆ. ಅದ್ರಾಗ ನಮ್ಮ ಸಲ್ಲಿಕೇರಿ ಬರೋದಳಲ್ರಿ, ನಾನು ಎಮ್ಮೆ ಕಳ್ಕೊತಾವು ಮೊದಲು ಹಿಟ್ಟು ಬೀಸ್ಕೊಡು ಅಂತಾಳೆ. ಏನು ಹೇಳ್ರಿ ನಾನು ಹೆಚ್ಚಾಗೈತ್ರಿ ಅಲ್ರಿ. ಎಲ್ಲಾರ್ದು ಬೀಸಿ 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 ಸೋಸಿಬಿಟ್ಟು ಸೂರ್ಯಪಾನ ದಂಟಾಗೈತೆ ನನ್ನ ಬಾಡಿ. ಅಲ್ಲೆಲ್ಲೆಲ್ಲೆಲ್ಲೆ ಅಂದಂಗೆ ಈ ಕಡೆ ಯಾವುದೋ ಒಂದು ಪಿಗರ್ ಬಗಲಾಗ ಬುಟ್ಟಿ ಹಿಡ್ಕೊಂಡು ಬರಾಕತ್ತೈತೆ. ಬರ್ಲಿ ಬರ್ಲಿ ಆ ಬುಟ್ಟಿಗೆ ಹಾದ ಬುಟ್ಟಿಯಾಗಿನ ಕಾಳು ಕೆಡದ್ರ ಆತ. ಇಟ್ಟಿ ಬರ್ತಾಳ ನೋಡ ಹೈಸ್ಕೂಲ್ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮಾಡ್ತಾಳ ಕಾಟ. ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮಾಡ್ತಾಳ ಕಾಟ. ಏನ ಚಂದ ಐತಿ ನೋಟ ಹೊಡಿಸಾಳ ಕುದಲ ಕಟ್ಟ, ಏನ ಚಂದ ಐತಿ ನೋಟ ಹೊಡಿಸಾಳ ಕುದಲ ಕಟ್ಟ. ಚಿಂತಾಗ ಹೋಗವದ ಮತ್ತಿನ ಉದ ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮಾಡ್ತಾಳ ಕಾಟ. ಗಿಡ್ಡಿ ಬರ್ತಾಳ ನೋಡ ಹೈಸ್ಕೂಲ ಬಿಟ್ಟ, ಸಂಧ್ಯಾಗ ನಿಂತ ನನಗ ಮಾಡ್ತಾಳ ಕಾಟ. ಅವಳು ಹುಡುಗಿ ದೇವತರ ಅವಳ ಬಾಗಲಕೋಟೆ ಬಸ್ ಸ್ಟ್ಯಾಂಡಿನಾಗ ನಿಂತೀನಿ ನಿನ್ನಾಗೆ, ನಿಂತೀನಿ ನಿನ್ನಾಗೆ, ನಿನ್ನ ಕರಕೊಂಡು ಹೋಗಾಕ ಬಂದೆ ಗೋವಾ
ಇಂಥವು ಹಾಡಿದ್ರ ಹುಡುಗರು ಹುಡುಗಿಗೆ ಹೇಳ್ತಾವನ ಅವು ಎಲ್ಲ ಹುಡುಗಿ ಇಲ್ಲವೇ ತಪ್ಪು ತಿಳ್ಕೊಬೇಡ ನಾ ಹಾಡ್ತೀನಿ ಕೇಳ್ತೇನ ಯಬಸ್ಸ ನಡುರಾಗ ಕಡಿದರ ಕಡಿಲಿ ತರತನ ಬಿಡುವುದಿಲ್ಲ ಬಿಟ್ಟರ ಜಾತಿ ಮಗಲ್ಲ ನಾ ತಿಳಿದಂಗ ಹಗರಿಲ್ಲ ನಿಮ್ಮಪ್ಪ ಗಾನಲ್ಲ ಯಾರ ಅಂಜಿಕೆ ನನಗಿಲ್ಲ ನಡುರಾಗ ಕಡದರ ಕಡಿಲಿ ಸರತನ ಬಿಡುವುದಿಲ್ಲ ಬಿಟ್ಟರ ಜಾತಿ ಮಗಲ್ಲ ನಾ ತಿಳಿದಂಗ ಹಗರಿಲ್ಲ ನಿಮ್ಮಪ್ಪ ಗಾನಲ್ಲ ಯಾರ ಅಂಜಿಕೆ ನನಗಿಲ್ಲ ನಿಮ್ಮಪ್ಪ ಗಾನಲ್ಲ ಯಾರ ಅಂಜಿಕೆ ನನಗಿಲ್ಲ ಕೈ ಮಾಡಿ ಕರೆತನ ಕಡಿ ಬಾರ ನನ್ನ ಹಿಂದಿಂದ ಗೆಳತಿ ನೋಡುನು ಮುಂದಿಂದ ಸಜ್ಜಾಗಿ ನಿಂತನ ನಾಯಿಂದ ಏನಾಗತತಿ ಆಗಲಿ ಗೆಳತಿ ನಿನ್ನ ಸಂಬಂಧ ಏನಾಗತತಿ ಆಗಲಿ ಗೆಳತಿ ನಿನ್ನ ಸಂಬಂಧ ಅದೆಲ್ಲ ಓಲ್ಡ್ ಆಗೈತಿ ನಾ ಎಬ್ಬಿಸ್ತೀನಿ ಎಬಸಲ್ಲ ನಮ್ಮ ಸಾಕ ಹೊಂಟೀನಿ ಮಾವ ಕರಿ ಬೇಡ ನೀ ನನ್ನ ಯಮ್ಮಿ ಹೊಡದಿಲ್ಲ ನಾ ಚುಮ್ಮಿ ಬಿಡುದಿಲ್ಲ ನಮ್ಮ ಮಮ್ಮಿ ಮೊನ್ನೆ ಕಪಿಲ್ ಬರ್ದಾಗ ಕಳಿಸಿನಿ ನಮ್ಮ ಸಾಕ ಹೊಂಟೀನಿ ಮಾವ ಕರಿ ಬೇಡ ನಮ್ಮ ಸಾಕ ಹೊಂಟೀನಿ ಮಾವ ಕರಿ ಬೇಡ ಅವೇ ನಾವೊಂದು ಹಾಡ್ತೀನಿ ಕೇಳಿ ಈಗ ಟಾಪದಾಗ ಇರ್ಬೇಕಂತ ಗ್ಯಾಪದಾಗ ಸೇಫಾಗಿ ಟಾಪದಾಗ ಇರ್ಬೇಕಂತ ಗ್ಯಾಪದಾಗ ಸೇಫಾಗಿ ಟಾಪದಾಗ ಇರ್ಬೇಕಂತ ಗ್ಯಾಪದಾಗ ಸೇಫಾಗಿ ಮಾಪ ಇಲ್ಲದ ಅಪ್ಪೆ ಮಾಪ ಇಲ್ಲದ ಬಾಟ್ಲಿಗೆ ಸೋಪಾದೇನ ತಿನ್ಕೊಂಡ ಗಾಡಿ ಕೊಡ್ತಾನೆ ಕಡ್ದಾಗ ಅಂತಾದಾಗ ನಿನ್ನೆ ಹಿಡ್ತಾನೆ ಲೆಕ್ಕದಾಗ ತಿನ್ಕೊಂಡ ಗಾಡಿ ಕೊಡ್ತಾನೆ ಕಡ್ದಾಗ ಅಂತಾದಾಗ ನಿನ್ನೆ ಹಿಡ್ತಾನೆ ಲೆಕ್ಕದಾಗ ಟಾಪದಾಗ ಇರ್ಬೇಕಂತ ಗ್ಯಾಪದಾಗ ಸೇಫಾಗಿ ಟಾಪದಾಗ ಇರ್ಬೇಕಂತ ಗ್ಯಾಪದಾಗ ಸೇಫಾಗಿ ಮಾಪ ಇಲ್ಲದ ಅಪ್ಪಿ ಮಾಪ ಇಲ್ಲದ ಬಾಟ್ಲಿಗೆ ಸೋಪಾದಿನ ತಿನ್ಕೊಂಡ ಗಾಡಿ ಕೊಡ್ತಾನೆ ಕಣದಾಗ ಅಂತಾದಾಗ ನಿನ್ನೆ ಹಿಡ್ತಾನೆ ಲೆಕ್ಕದಾಗ ತಿನ್ಕೊಂಡ ಗಾಡಿ ಕೊಡ್ತಾನೆ ಕಣದಾಗ ಅಂತಾದಾಗ ನಿನ್ನೆ ಹಿಡ್ತಾನೆ ಲೆಕ್ಕದಾಗ ಗದಲಗ ಬಂದು ಸಿಕ್ಕಿದಿ ಮಾವ ಅಗದು ಮೈನಾ ತಡ್ಕೊಳ್ಳಬೇಕ ನೋವ ಗದಲಗ ಬಂದು ಸಿಕ್ಕಿದಿ ಮಾವ ಅಗದು ಮೈನಾ ತಡ್ಕೊಳ್ಳಬೇಕ ನೋವ ಹತ್ತೆಂಟು ತಂಡಿ ಬಿಕ್ಕ ನಿನ್ನ ಗುಂಡಿ ಭಯಗೈಡಕ್ಕನ ಉಂಡಿ ಎಷ್ಟ ಹುಡುಗಿ ನಿನ್ನ ತಿಂಡಿ ಹತ್ತೆಂಟು ತಂಡಿ ಬಿಕ್ಕ ನಿನ್ನ ಗುಂಡಿ ಭಯಗೈಡಕ್ಕನ ಉಂಡಿ ಎಷ್ಟ ಹುಡುಗಿ ನಿನ್ನ ತಿಂಡಿ ಯದಿ ಮೇಲೆ ಶಾದಿ ತುಡಿಗೆಲೆ ಮಾಡರ್ ಮದ್ವಿ ಯದಿ ಮೇಲೆ ಶಾದಿ ತುಡಿಗೆಲೆ ಮಾಡರ್ ಮದ್ವಿ ಮಲಾಯಿಕ ಹೋಗಿ ನನ್ನಾಡಿ ಮೇಲ ಇತಿಯ ದೂರ ಹೋಗು ಅಲ್ಲಿಯ ಮೇಲ ಮಲಾಯಿಕ ಹೋಗಿ ನನ್ನಾಡಿ ಮೇಲ ಇತಿಯ ದೂರ ಹೋಗು ಅಲ್ಲಿಯ ಮೇಲ ಅವೇ ನೀವೇನು ಯಾದಿ ಮ್ಯಾಗ ಶಾದಿ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳ್ತಿರಲ್ಲ ಇದಕ್ಕೆ ನಮ್ಮ ಕಾಲಿ ಕಟ್ಟೈತಿ ಈಗ ಹೆಂಗಾಗೈತಿ ಗೊತ್ತಾನ 70 ವರ್ಷದ ಮುದುಕಿ 70
20 ವರ್ಷದ ಮುದುಕಿ ಬ್ಯೂಟಿ ಪಾರ್ಲರ್ದಾಗ ಹೋದ್ರ 20 ವರ್ಷದ ಹುಡುಗಿಯಾಗಿ ಹೊರಗೆ ಬರ್ತಾಳಂತ ತಿಳಿತಿಲ್ಲ ಅದ ನಮ್ಮ ಎಂಡಿಗೇರಿ ಹುಡುಗರು ಹೆಂಗ್ ಗೊತ್ತನ ಅನವಾಲ ಕ್ರಾಸ್ ಬಾಲಿ ಹಿರಿಯಾಗಿ ಹೋದ್ರೆ ಹುಲಿಯಾಗಿ ಊರಾಗ ಬರ್ತಾರಂತ ಅದಕ್ಕ ಒಂದು ಮಾತು ಹೇಳ ನಮ್ಮ ಪಿಕೆ ಬಾಸ್ ಏನ್ ಗೊತ್ತಿಲ್ಲ ಚಿಲ್ಲರ ಹೆಣ್ಣಂತ ಮೊದಲ ಗೊತ್ತಿದ್ರ ಚಿಪ್ಪಾಗ ಗೆಳತಿ ಸಕಾಲಂತ ಆದ ಗುಂಗಿನಾಗ ಸಿಕ್ಕಂಗ ಕುಂತ ಕುಡಿತಿದ್ನ ಕುಂದಿತ ಸಕಾಲಂತ ಆದ ಗುಂಗಿನಾಗ ಸಿಕ್ಕಂಗ ಕುಂತ ಕುಡಿತಿದ್ನ ಚಿಲ್ಲರ ಹೆಣ್ಣಂತ ಮೊದಲ ಗೊತ್ತಿದ್ರ ಚಿಪ್ಪಾಗ ಕುಡಿತಿದ್ನ ಸಕಾಲಂತ ಆದ ಗುಂಗಿನಾಗ ಸಿಕ್ಕಂಗ ಕುಂತ ಕುಡಿತಿದ್ನ ಪ್ರೀತಿ ಮಾಡಬೇಕಂದ್ರೆ ಊರಿಗೊಂದು ಇರತ್ತಿದ್ದ ನಿನ್ನ ಕನಕರ ಕೆಟ್ಟಿಲ್ಲ ನಿನ್ನ ನಿಮ್ಮತಿ ಹಾಕಸಿಲ್ಲ ತನ ಮಾಡಾಕ ನಾ ಮೋರಬೇಕು ನೆಂದೆಲ್ಲ ಪ್ರೀತಿ ಮಾಡಬೇಕಂದ್ರೆ ಊರಿಗೊಂದು ಇರತ್ತಿದ್ದ ನಿನ್ನ ಕನಕರ ಕೆಟ್ಟಿಲ್ಲ ನಿನ್ನ ನಿಮ್ಮತಿ ಹಾಕಸಿಲ್ಲ ತನ ಮಾಡಾಕ ನಾ ಮೋರಬೇಕು ಚಂದುಳ ಚೆಲುವಿ ನನ್ನ ಹುಡುಗಿ ಮಕ್ಕಳ ಹೈಸ್ಕೂಲ್ ಶಾಲಿಗೆ ಕಾಯ್ಕೊತ ನಿಲ್ಲವ ಹಾದಿಗೆ ಹಾಕಿದಂದ ಚಂದನ ಸ್ಮೈಲಿಗೆ ಚಂದುಳ ಚೆಲುವಿ ನನ್ನ ಹುಡುಗಿ ಮಕ್ಕಳ ಹೈಸ್ಕೂಲ್ ಶಾಲಿಗೆ ಕಾಯ್ಕೊತ ನಿಲ್ಲವ ಹಾದಿಗೆ ಹಾಕಿದಂದ ಚಂದನ ಸ್ಮೈಲಿಗೆ ನಿಬ್ಬನ ಗಟ್ಟಿ ನಂಗ ಬರುತ್ತಿದ್ದಳು ಹುಡುಗಿ ಬರುತ್ತಿದ್ದಳು ಗಂಡಿಗೇರಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ ಗಂಡಿಗೇರಿ ನನ್ನೂರ ನಂಬಲಿಲ್ಲ ಹುಡುಗ್ಯಾರ ನಾ ಬಾಳ ಹಚ್ಚಿಕೊಂಡಾಕಿ ವಾದಳಲು ಬಲು ದೂರ ನಾ ಬಾಳ ಹಚ್ಚಿಕೊಂಡಾಕಿ ವಾದಳಲು ಬಲು ಹಂಗಲ್ಲಿಲ್ಲ ನಾ ಬೆಸ್ತೀನಿ ಕೇಳಿಲ್ಲ ಲವ್ವಾದು ಲಪಡಾದು ಮಣ್ಣಿ ಅವನ ಮದಿವಾದು ಕೈ ಮುಗಿತೀನಿ ಮದುವೆಗೆ ಬಾರಿ ಅಳತಿದ್ದ ಲವ್ವಾದ ಲಪಡಾದ ಲವ್ವಾದ ಲಪಡಾದ ಮಣ್ಣಿ ಅವಳ ಮದಿವಾದ ಕೈ ಮುಗಿತೀನಿ ಮದುವೆಗೆ ಬಾರಿ ಅಳತಿದ್ದ ನಾಲ್ಲಿ ಮರಗುದಾದ ಮನದಲ್ಲಿ ನಾ ತಿರುಗಿಸಿದಾಗ ತಾಯಿ ಕಾಲಿ ಲವ್ವಾದ ಲಪಡಾದ ಲವ್ವಾದ ಲಪಡಾದ ಲವ್ವಾದ ಮಣಕಾಲ್ ತಳಗ ಪ್ಯಾಂಟ ಹಾಕಿ ಮಣಕಾಲ್ ಮ್ಯಾಲ ಮೀಡಿ ಓತಿ ಎಳಿ ಸೊಂಟ ಕಾಣಂಗ ಬಿಟ್ಟಿ ಕುದುರೆ ಬಣ್ಣದ ಜುಟ್ಟ ಬಿಟ್ಟಿ ಮಣಕಾಲ್ ತಳಗ ಪ್ಯಾಂಟ ಹಾಕಿ ಮಣಕಾಲ್ ತಳಗ ಮೀಡಿ ಓತಿ ಎಳಿ ಸೊಂಟ ಕಾಣಂಗ ಬಿಟ್ಟಿ ಕುದುರೆ ಬಣ್ಣದ ಜುಟ್ಟ ಬಿಟ್ಟಿ ಜಗಗಾಲ ಎತ್ತೆತ್ತಿ ಹೋಗಿದೆ ಹುಡುಗರನ್ನ ತಲೆ ಕಡಿಸಿದೆ ಜಗಗಾಲ ಎತ್ತೆತ್ತಿ ಹೋಗಿದೆ ಹುಡುಗರನ್ನ ತಲೆ ಕಡಿಸಿದೆ ನನ್ನ ಕೈಯಾಗ ಸಿಕ್ಕ ನೀನು ಒದ್ದಾಡಿ ಹುಡುಗಿ ನಾಟಕ ಹುಡುಗಿ ನಕಲ ನೆನೆಗಳು ಗಂಡಿಗರಿ ಹುಡುಗನ ಹಾಡುಗಳು ಬೆಕ್ಕದಾಗಲಿ ಬೆಂಕಿ ಹತ್ತಲಿ ನಿನ್ನ ಸಲವಾಗಿ ಕೆಟ್ಟೈತಿ ತಲೆ ದೋಸ್ತ ನಿನ್ನ ಸಲವಾಗಿ ಕೆಟ್ಟೈತಿ ತಲೆ ಗೊಬ್ಬೆ ಬಳ ಅಂತೈತಿ ಚೌ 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 ಹಾರ್ನ ಹೊಡಿಬಾರ ನಾವು ಗೊಬ್ಬೆ ಅಂತೈತಿ ಚೌ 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 ಹಾರ್ನ ಹೊಡಿಬಾರ ನಾವು ನಮ್ಮ ಸಣ್ಣನ ಓಣ್ಯಾಗ ನೀ ಚಂದನ ಬೆಳ್ಳಕ್ಕಿ ನಾ ಮನೆ ಮುಂದಾದರ ಗಣಿನಲ ಕೋಣ ಹಿಡಿಯಾಕೆ ನಾ ಊರಾಗ ಇರಲೀಗ ನಾ ಊರಾಗ ಇರಲೀಗ ಹುಡುಗಾಡಿ ಸಾಯಾಗಿ ಸಿಕ್ಕರ ಬಳಿ ತೀರೋದಕ್ಕೆ ಬಾಜೋಲಿಯ ಬಂಗಾರ ಮರವಾಗಿ ಹಂಗಾರ ಬಾಜು ಹಳ್ಳಿಯ ಬಂಗಾರ ಮರಪಂಚಿ ಹಂಗಾರ ಸಾಕ ಮಾಡಿ ಅವನು ಹುಡುಗಿಯರ್ ಚಟ ಇರೋ ಒಬ್ಬ ಹಲ್ಕ ನನ್ನ ಮಗ. ನೋಡ ಏನ್ ಹದಗೆಟ್ಟೈತ್ರಿ ಅಂತ ಬಾಯ್ಸ್ ಅಂತ ಏನ್ ಹದಗೆಟ್ಟೈತ್ರಿ ಅಂತಂಡಿ ಎಣಿಗೆರೆ ಬಾಯ್ಸ್ ಅಲ್ರಿ ನಾ ಹಾದಿ ಮ್ಯಾಗ ಸೊಂಟದ ಮ್ಯಾಗ ಪುಟ್ಟಿ ಹೊಡ್ಕೊಂಡ್ ಹೊಂಟ್ರ ಸಾಕು ಏ ಹುಡುಗಿ ಇಲ್ಲಿ ಯಾಕ ಬಂದಿ ಈಗ ಯಾಕ ಬಂದಿ 12 ಬಾ
ಬಾರಕ ಬಾ ಅಂತ ಒಬ್ಬ ಕಣ್ಣು ಹೊಡಿತಾನ, ಒಬ್ಬ ಸಣ್ಣಿ ಮಾಡ್ತಾನ, ಅಲ್ಲಿ ಬಾ ಇಲ್ಲಿ ಬಾ ಅಂತ ಕರೀತಾರ. ಅಂತದ್ರಾಗ ಅವ್ ಯಾರಂತನ ನನಗೆ ಗೊತ್ತಿಲ್ಲ. ಅವನು ಪ್ರೀತಿ ಮಾಡಿ ಬೀಸ್ಕೊಂಡು ಹೋದ್ರ ಆಯ್ತು. ಏನ್ ನಿನ್ನ ಕಣ್ಣಾಗರ ಕಾಂತ ಇಲ್ಲ, ನಿನ್ನ ಚಡ್ಯ ಚೊಳಕ್ಲಿ, ನಿನ್ನ ಕಣ್ಣಾಗ ಮಣ್ಣಾಕ್ಲಿ, ಇಲ್ಲ ಮುಂದ್ರ ಹೆಂಗಸರ ಕಾಂತ ಇಲ್ಲ. ನಿನ್ನ ಹೊಡ್ತಕ್ಕ ನನ್ನ ಪುಟ್ಟ ಎಲ್ಲ ಜೋಳ ಬೀಸಿತು, ನಡಬರ್ಕ ನೆಗ್ಗಿ ಹೋತೋ. ಏ ಯಾವ್ದು ಲೆಪ್ಪ ಇದು ಹೆಂಗ್ಸ? ಯಾವ್ದವಾರ್ದ ನೀ ಅರಿ ಹೊಲದ ನರಿ ಹಂತಾಕಿನ ಬಾದಾಮೇಕಿ ಹೊಡ್ಕೋಬೇಡವಿ. ಜಾಗ ಗೀಗ ತಪ್ಪಿತ್ತು. ತಪ್ಪುದಿಲ್ಲ, ನನಗೇನಾಗುದಿಲ್ಲ, ನಿನಗಾಗಿತ್ತು. ಯಾವ್ಯಾಕಲೇ ನೀವು ಹೊಡಿಯೋ ಕಡ್ತಕ್ಕ ನಂದು ಭಾಳ ಬರಗಟ್ಟಾರ. ಫುಲ್ಲ ಬರಗೆಟ್ಟು ಬಿಟ್ಟಿನಿ. ನಂದು ತಟ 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 ಅನ್ಸೋರ್ ಕಟ್ಬಿಟ್ಟೈತೆ ಆ ಹುಡುಗಿ. ಲೇ ಜೋಕ್ ಮರ, ನಿಂದು ಎಲ್ಲಿದ ತಟ ತಟ ಅಂತ ಸೋರುದು? ಬ್ಯಾಡವಿ ಸಾಕು. ಯಾಕೆ? ನಡ್ದಾಗಿನ ಬೆವ್ರ ಹಣ್ಣಿ ಆ ಹುಡುಗಿ, ನೆವರಾಗಿನ ಬೆವ್ರ ಹಣ್ಣಿ. ಹೌದಾ? ಎಲ್ಲದು ನಿಂದು ತಟ ತಟ ಅಂತ ಸೋರುದು? ನಡ್ದಾಗ ಅವಿ. ಓ ಆಯ್ಯ, ನಿನ್ನ ಕಣ್ಣಾಗರ ಕೋಣೆ ಮನೆಗೆ ಹಾಕ್ಲಿ, ನಾ ಬ್ಯಾರೆ ತಿಳ್ಕೊಂಡಿದ್ದೆ. ಹೋಗ್ಲಿ ಬಿಡು, ನೀ ಬಂದ್ ಹೊರ್ತಕ್ಕ ನಂದೆಲ್ಲ ಜೋಳ ಚೆಲ್ಲಗು ಸರಳ ತುಂಬಿಕೊಡಿಲ್ಲ ನೋಡು. ಮತ್ತೆ ಯಾಕ ತುಂಬ ಕೊಡುದಿಲ್ಲ ಅಂದ್ರೆ ಏನ್ ಮಾಡ್ತಿ? ಏನ ಮಾಡ್ತಿ ಅಂತ ಕೇಳ್ತ್ಯಾ? ಒಂದ್ ಕೈ ನೋಡೇ ಬಿಡ್ತೀನಿ ನಿನ್ನ. ಅವಿ ಹೊಡ್ಕೋಬೇಡ. ತಿಂಡಿತ್ತಂದ್ರ ಜಾಗ ಪರಕ ಆತಂದ್ರ ಹೊಯ್ಕೊಳ್ಳೋದಾಗತ್ತ. ಹಾ, ಯಾಕಂತ ತಿಳ್ಕೊ, ಯಾಕ? ನಾವು ತೆಳಗ್ ಬಿದ್ರು ಅಷ್ಟ, ಮ್ಯಾಲ ಬಿದ್ರು ಅಷ್ಟ. ಗೆದ್ದಾರಿ ಒಂದು ಕರಿಯಪ್ಪನ ರೆಂಕಣ್ಣ ಬಾಳಿಕೆ ಕೊಡ್ತಾನ. ನನ್ ಜೋಡಿ ಹಿಡಿಬೇಡ ಕುಸ್ತಿ, ಕುಸ್ತಿ ಹಿಡಿದ್ರೆ ಮನಿಗ್ ಬರ್ತಿ ವಸ್ತಿ. ಕುಸ್ತಿ ಹಿಡಿಬೇಡ, ಬೀಸಿಕೊಳ್ಳು. ಹೌದನವ? ಹಾ. ಹಂಗಾರ ಇದಕ್ಕಾವಣೆ ಒಂದು ಬಿಡ್ತೇನ ಏನ ಗಿರ್ನಿಗೆ ಹೋಗುದು. ಅದ ನೀ ಬೀಸ್ಕೊಡ್ತೇನೆ, ಯಾಕೆ ಚಿಂತೆ ಮಾಡ್ಲ ನನ್ನ ರಾಜ್ಕುಮಾರ? ಅಂದಂಗ ಮತ್ತ ನಿಂದು ಹೆಸರು ಹೇಳಲ್ಲ. ಮತ್ತೆ ನನ್ನ ಹೆಸರು ಕೇಳ್ತೆ ಚಿನ್ನ. ಮತ್ತೆ ಇತ್ತ ಬಾಯಲ್ಲಿ ಹೇಳ್ತೇನೆ ನನ್ನ ಹೆಸರು. ನವೇ ನಿನ್ನ ಹೆಸರು? ನನಗೆ ಹೆಸರ ಎಲ್ಲಾರು ಊರಾಣ ಮಂದಿ ಸಂಜು ಸಂಜು ಅಂತಾರ. ಹಾ, ಅದ್ರಾಗ ನಿಮ್ಮಂತ ಹದಕ್ಕೆ ಬಂದ ಹರಿಯದ ಹುಡುಗಿಯಾರು ಅದಕ್ಕೆ ಒಂದ್ ಹುಡುಗಿಯರ್ರಿ ಸಂಜು ಮಾಮ ಸಂಜು ಮಾಮ ಅಂತ ಕರ್ತಾರ ಹುಡುಗಿ. ಅಂದಂಗ ನಿನ್ನ ಹೆಸರೇನು? ನನ್ನ ಹೆಸರ ಕಿಪ್ಪಿ ಕೀರ್ತಿ. ಹಾ, ಕೆಪ್ಪೆ ಕೀರ್ತಿ. ನಾನು ಕಿಪ್ಪಿ ಕೀರ್ತಿ ಮುತ್ತು. ಅಯ್ಯೋ ಇನ್ನೊಬ್ಬ ಬರ್ತಾರ, ದರ್ಶನ್. 3 ಮಂದಿ ಇಲ್ಲೇ ಇದೀವಿ. ಹಿಂದಿಂದ ಬರಬೇಡ ಧಾರವಾಡ ಹಮ್ಮೀರ, ಜೀವನದಾಗ ಕಣ್ಣಿಲ್ಲ ನನ್ನದ ಹುಡುಗರ. 3 ಬೆಂಡಾಡಿಸಿ ನನ್ನ ಬೆಂಡ ಹತ್ತಿ, ನನ್ನ ಹೆಸರು ತಗೊಂಡು ಏನು ಮಾಡುತ್ತೆ? ಹಿಂದಿಂದ ಬರಬೇಡ ಹಳ್ಳಿಯ ಹಮ್ಮೀರ, ಜೀವನದಾಗ ಕಣ್ಣಿಲ್ಲ ನನ್ನದ ಹುಡುಗರ. ಕೇಳ ಹುಡುಗ, ಇಲ್ಲೇ ಪಡ್ಡೆ ಹುಡುಗರು ಅದಾರಲ್ಲ, ಅದಾರಲ್ಲ. ಪ್ರೀತಿಯಿಂದ ಹಾ, ಸೇವು ಸೇವು ಈಟಿ ಅಂದಿ ಹಾಲ್ನಟ್ಟು ಸುಳ್ಳೊಡಿತೀನಿ. ಅದ್ರಾಗ ನಮ್ಮಪ್ಪ ಅದನ್ನಲ್ಲ ಹಾ, ಸೇವಂತಿ ಸೇವಂತಿ ಅಂತ ಕರೀತಾನ. ತಪ್ಪು ನಿಂದಲ್ಲಮ್ಮ ದೇವ್ರದು. ಸುಂದರವಾದ ರೂಪ ಕೊಟ್ಟ ತಲೆ ಸೆಗಣಿ. ಶಗನಿ ಇಟ್ಟ ಬುದ್ಧಿ ಇಟ್ಟಂತ ತಲ್ಯಾಗ. ಬೂದ್ ಸಗಣಿನ ಕರೆಯೋದು ಶಗನಿ ದಿವ್ಕ ಕರ್ಸಿ ಇಲ್ಲಿಗೆ. ಕರೆಕ್ಟ್. ಅದಕ್ಕೆ ಹೋದ ವರ್ಷ ಇದ್ದಾಕನೆ ಬೇಕಂದ್ರೆ ಎಲ್ಲಾರು. ಹೌದು, ಅದ್ರಾಗ ನಮ್ಮ ಅವನು ಅಕ್ಕಿನ ಕರ್ಸಂದ್ಲು. ಅಂದ್ರ ಅತ್ಯಾರ ಬಂದಾರ ನಂಗಾತು ನೋಡು ಒದಿರಿ ನೋಡು ಬಂದಾಳಿಲ್ಲ ಮಾಡಾಕ. ಕೊಚ್ಚರೆ. ಇಲ್ಲ ಖಾಲಿ ಅದನ್ನ ತಗದ್ ಹೋಗ. ಬಾ ಮಾಸ್ತರ ಬಂದ್ ತಗದ್ ಹೋವಾ. ನೀ ಎದಕ್ಕದಿ? ಅವೇ ನಾವು ಸಂಬಳ ಗಿಂಬಳ ತೆಗಿಯಕಿಲ್ಲ. ಮತ್ತೇನ್ ತೆಗ್ಯಾವ? ಏನಿದ್ರು ಕೈ ಕೈ ಹಿಡ್ಕೊಂಡ ತಿರುಗಾಡಿ ಏನ ಚಂದ ಇತ್ತಾಗ ನಮಗೋಗಿ ನೆನಪಾಗತೈತ ಬಳವಾದರ ಜಮಕಂಡಿ. ನಿನ್ನ ನೆನಪ ಮರಿಲಾಕ ಮಾರಿ ನಾ ಇಬ್ರು ತಿರುಗಿದ ಗಾಡಿ ಗಳತಿ ನಿನ್ನ ದೂರಿಂದ ನೋಡಿನ ತಲೆ ಕೆಟ್ಟ ತಾಪ ಹಾಕಿನ ನಂಟಿ ಮಾಪ ನನಗಿತ್ತ ನಿನ್ನ ರೂಪ ವಿಷಯಾಗಿ ಕಂಪ ಸರಿಯಾಗಿ ಗೆಳತಿ ಮನೆಗೆ ನಾವು ಪ್ರೀತಿ ಮಾಡಿ ಬಳ ದಿವಸ ಮರಿದಂತ ಮನಸ್ಸಿಗೆ ಇಷ್ಟ ಏನು ನಮ್ಮ ಜೀವನ ದಿವಸ ಗಣತೈತೆ ಈ ಮನ ಗೆಳತಿ ಗೆಳತಿ ತಾಯೇನ ಮಾಡಾಕ ಬಂದೀನಿ ನಾಟಕ. ಮತ್ತೇನೋ ತಿಳ್ಕೊಂಡಿ. ಮೂಗು ನೋಡಿದ್ರೆ ಚಂದ ಐತಿ. ನಿನ್ನ ಜೋಳ ಬೀಸ್ಕೊಡ್ಬೇಕು ಹೌದಿಲ್ಲ? ಹೌದು. ಅದಕ್ಕೆ ಯಾಕೆ ಚಿಂತೆ ಮಾಡ್ತಿ? ಹೆಂಗಾದ್ರೆ ನಮ್ಮ ಗಿರ್ನಿಗೆ ಬಂದು ಬುಟ್ಟಿ ಇಟ್ಟಿರ್ತಾರಲ್ಲ, ಅದ್ರಾಗಿಂದ ಒಂದೊಂದ ಬಗ್ಸಿ ತೆಗದ ತಗದ ನಿಂದ ಬೀಸಿ ಕೊಡ್ತೀನಿ. ಅದಕ್ಕೆ ಯಾಕೆ ಚಿಂತೆ ಮಾಡ್ತಿ?
ಅದು ನಂದೇನದು ಬೀಸ್ಕೊಡ್ದು ಓಡ್ ಹೇಳೋದು ಎದರ್ ಬೀಸ್ಕೊಡ್ತಿ ಅಂತ ಜ್ವಾಳ ಮತ್ತೆ ಬೀಸ್ಕೊಡ್ತೀನಿ ಹಂಗೆಲ್ಲ ಬೇರೆ ತಿಳ್ಕೊತಾರಿಲ್ಲಲ್ಲ. ಇರ್ಲಿ ಹೇಳವಿ ತಿಳ್ಕೊಂಡ್ರೆ ತಿಳ್ಕೊವಲ್ರಕ್ಕ ಹಾ ಮತ್ತೆ ಮುಂಜಾನೆ ಎದ್ದು ಸುಮ್ಮನೆ ಇರ್ತಾರ ಅವ್ರು. ಮತ್ತೆ ಹೌದು ಅವ್ರು ಹದ ಮುಗಿದಿರ್ತೈತಲ್ಲ ಹದ ಮುಂದೆ ಹೊಲಸ್ರಂಡಿ ಕೆಲಸ ಏನಂದ ಏ ಹಂಗ್ಯಾಕವ ಹಂಗಲ್ಲ ಹೌದು ಕೌಸ್ಗ ಹೌದು ಕೌಸ್ಗ ಹದ ಮುಂದೆ ಹೊಲಸ್ರಂಡಿ ಕೆಲಸ ಅಂತ ತಮ್ಮ ಮನೆ ಮಕ್ಕೊಂಡ್ಬಿಡ್ತಾರ ಎಬಸ್ಲೇ ಬಿಡ್ತಾನ ಗಟ್ಟಿ ಅದೆಯಾ ಮಾಡ್ತಾರ ಒಟ್ಟ ಬಿಡಬೇಡ ಸಡ್ಲ ಹೌದು ಕೌಸ್ಗ ಹೌದು ನಿನ್ನ ಪ್ರೀತ್ಯಾಗ ಗೆಳತಿ ನಾನು ಕುಡಿಯೋದ ಕಲತೇನ ನಿನ್ನ ಪ್ರೀತ್ಯಾಗ ಗೆಳತಿ ನಾನು ಕುಡಿಯೋದ ಕಲತೇನ ನೀವು ಅಂದರ ನಿಮ್ಮ ಮನೆಯವ್ರನ್ನ ಸೆರೆದಾಗ ಸುಡತೇನ ನೀವು ಅಂದರ ನಿಮ್ಮ ಮನೆಯವ್ರನ್ನ ಸೆರೆದಾಗ ಸುಡತೇನ ಬೆಳರ್ಯಾವ ನೀವು ಅಂದರ ನಿಮ್ಮ ಮನೆಯವರ ಸೆರೆದಾಗ ಸುಡತೇನ ನಿನ್ನ ಪ್ರೀತ್ಯಾಗ ಗೆಳತಿ ನಾನು ಕುಡಿಯೋದ ಕಲತೇನ ಗೆಳೆಯರ ಜೋಡಿ ರಜ ಹೊಲಿತಾರ ಮೆರಕೊತ ಹೇಳವ ಮುಖ ಮುಖ ನೋಡಿ ನನ್ನ ಬ್ಯಾಸರ ಕಳಿಯಾವ ಗೆಳೆಯರ ಜೋಡಿ ರಜ ಹೊಲಿತಾರ ಮೆರಕೊತ ಇದ್ದಾವ ಮುತ್ತು ಮುಖವ ನೋಡಿ ಬ್ಯಾಸರ ಕಳಿಯಾವ ನಿನಗ ಸರಿ ನಿಂಗ ಹಾದ ಹೋಗಾವ ದಿನಕ ಸರಿ ನಿಮ್ಮ ಮೋನ್ಯಾಗ ಹಾದ ಹೋಗಾವ ನೀ ಹೊರಗಬತ್ತಿ ಅಂತ ದೋಸರ ಮನೆ ಮುಂದ ಕುಂತ ಕಾಯವ ನೀ ಹೊರಗಬತ್ತಿ ಅಂತ ದೋಸರ ಮನೆ ಮುಂದ ಕುಂತ ಕಾಯವ ನಿನ್ನ ಪ್ರೀತ್ಯಾಗ ಗೆಳತಿ ನಾನು ಕುಡಿಯೋದು ಕಲತೇನ ನಿನ್ನ ಪ್ರೀತ್ಯಾಗ ಗೆಳತಿ ನಾನು ಕುಡಿಯೋದ ಕಲತೇನ
ನನಗೆ ಪುಟ್ಟಿ ಕೊಡ್ತೇನ ನಿನ್ನ ಜ್ವಾಳ ಬಿಸ್ಕೊಂಡು ನಾ ಬರಂಗಿಲ್ಲ ನಿನ್ ಜೋಡಿ ನೀನ ಬೀಸ್ಕೊಂಬ ನಾನು ಬಿಸ್ಕೊಂಡ್ಬರ್ಬೇಕಾ ನೀನ ಬೀಸ್ಕೊಂಬ ಬಿಸ್ಕೊಂಡ್ಬರ್ಲಿ ಹಂಗಾದ್ರೆ ಬೀಸ್ಕೊಂಬ ಟಾಟಾ ಟಾಟಾ ಗೂಟ ಇಟ್ಕೋ ಮಾಸ್ತರ್ ಗೂಟ ಕಡಿಮೆ ತಕ್ಕರೋಣ ಒಪ್ಪನದ ಲಗ್ನ ನಿಮ್ಮೋನಿ ಸುತ್ತಿ ಸುತ್ತಿ ಕಗಲಗನ ಮರಗ ಸತ್ಯಕ್ಕೆ ಪದಾಗ ಸೂರ್ಯದ ಪದಾಗ ಅತ್ತ ಸುತ್ತಮುತ್ತ ಕತ್ತಲದಾಗ ನಾನು ಬಂದರ ನೀವು ಕುಂತ ನೀವು ನನ್ನ ನೋಡಬೇಕು ಅದು ಬ್ಯಾರೆ. ನೀವು ಕುಂತ ನೋಡಿದರ ಅದು ಬ್ಯಾರೆ. ನೀವು ನನ್ನ ನೋಡಕ ಬಂದಿಲ್ಲ, ನೀವು ನನ್ನ ನೋಡಕ ಬಂದಿಲ್ಲ, ನೋಡಾಕ ನೀವು ಬಂದಿಲ್ಲ. ಇರು ನಾಕ ಕೂದಲು ಅವನು ಕಿತ್ತಿಡ್ಬೇಕಂತ ಮಾಡಿ ಏನು ವೀಗರ ಕೊಡ್ಸಿಲ್ಲ ಅಮ್ಮ ಏನು ಮಾಡ್ಬೇಕು ಇನ್ನ ತಳ ತಳ ಹೊಳಿತವ ಗಲ್ಲ ಎಲ್ಲ ಹುಡುಗರು ನಿನ್ನ ಬಂದಲ್ಲ ಇನ್ನ ತಳ ತಳ ಹೊಳಿತವ ಗಲ್ಲ ಎಲ್ಲ ಹುಡುಗರು ನಿನ್ನ ಬಂದಲ್ಲ ಕಣ್ಣಿಗೆ ಹಾಕಿದ ಬಾಗಲ ನಿನ್ನ ನೋಡಿ ಆಗಿದ ಬಾಗಲ ಕಣ್ಣಿಗೆ ಹಾಕಿದ ಬಾಗಲ ನಿನ್ನ ನೋಡಿ ಆಗಿದ ಬಾಗಲ ಇನ್ನ ತಳ ತಳ ಇನ್ನ ತಳ ತಳ ಇನ್ನ ತಳ ತಳ ಹೊಳಿತವ ಗಲ್ಲ ಎಲ್ಲ ಹುಡುಗರು ನಿನ್ನ ಬಂದಲ್ಲ ಅನಸಾವ ಗಿಂಡಿನಿಂದ ಕಾಣಲ್ಲ ದೋಸ್ತ ಕೇಳಿಲ್ಲ ನನ್ನ ಹೆಸರು ಸಂಗೀತ ಗಿಡ್ಡಿ ಅಲ್ಲ ಹೋದ ವರ್ಷ ಬಿಟ್ಟು ಕಳ್ಸೀನಿ ಈಗ ನಾನು ಬಡಿಸ್ನೋದು ಬಿಡ ಟೈಮೇ ಇಲ್ಲ ಅಂದ್ರೆ ಈ ಒಂದೇ ಪ್ಲೇಸ್ ಬಂದ ಇನ್ನ ಭಾಳ ಅನಸಾವ ಏನಿಗೆ ಅನಸಾವ ನಿನ್ನ ಗಿಂಡಿ ಕಾಣಲ್ಲ ಅರಸಾವ ನಿನ್ನ ಗಿಂಡಿ ಕಣಲ್ ಕಣಲ್ಲ ಜಿಗಿತಾವ ನಿನ್ನ ಡಗ ಡಗ ಡಗಲ್ಲ ಅರಸಾವ ಬಾರಸಾವ ಗಾಡ್ಸಾವ ಪಟಿಯಾವ ಅರಸಾವ ನಿನ್ನ ಗಿಂಡಿ ಕಣಲ್ ಕಣಲ್ಲ ಜಿಗಿತಾವ ನಿನ್ನ ಡಗ ಡಗ ಡಗಲ್ಲ ಸಾವ ನಿನ್ನ ಡಗ ಡಗ ಡಗಲ್ಲ ನನಗ ಆ ಒಂದೊಂದು ಬೇಕಾಗಿಲ್ಲ ನಿಂದಷ್ಟೇ ಬೇಕು ನನಗ ಯಾವ್ದು ಯಮನಪ್ಪ ನಿಂದ ಬೇಕಾಗಿಲ್ಲ ನಿಂದಷ್ಟೇ ನಾ ಆಡಕತ್ತೆ ನೀ ನಿಂದ್ರಂಗ ನಾ ಏನ್ ಮಾಡ್ಲಿ ಹೇಳ ಆಡ್ತೆ ನೀ ಹಾಡ ಕಟ್ಟಿದ್ರೆ ಹಾಡತ್ತೀನಿ ಅಷ್ಟು ನೋಡಿ ಬೆಳತನ ಆಡ್ತಾನೆ ಹಾಡ ತಡೀರು ನನ್ನ ಡೈಲಾಗ್ ಐತೆ ಅಂತೀನಿ ಅಷ್ಟು ಬಿರುಸೈತೆ ನಂದು ಬಿರ್ಸೈತಿ ಓಸಲ್ಲ ನೋಡಿಲ್ಲಲ್ಲ ನೀ ಸ್ವಲ್ಪ ಹೌದು ಕೌಸ್ಗ ಅರ್ಧ ಮುರ್ದಾಗ ಹೋಗೈತಿ ನಿನಗೆ ಇಸ್ಲೇ ಪೂರ ಮಾಡಿ ಕಳಿಸ್ತಾನ ಪೂರ ಮಾಡಿಸ್ಕೊಳಕ ನಾನು ಬಂದಿನಿ ಅಲ್ಲಿಂದ ಪೂರ ಮಾಡಕತ್ತೆ ನಾಟಕ ಕಲ್ತೀನಿ ವರ್ಷ ಗದಗ ಜಾತ್ರೆ ಬಿಟ್ಟ ನಿಂದ ನೋಡಕ ಬಂದಿನಿ ನಾನು ನಾನು ಮುದ್ದಮ್ ನಿನ್ ಸಂಬಂಧ ನಾಟಕ ಕಲ್ತೀನಿ ಅಲ್ಲ ಅಜ್ಜಂದ ಬಿಟ್ರೆ ನಿಂದಗ ಬಂದ್ಬಿಟ್ಟಿನಿ ಈ ಸಲ ಅಜ್ಜನ ಜಾತ್ರೆ ಬಿಟ್ಟು ನಿನ್ನ ನೋಡಕ ಬಂದಿನಿ ಅಂದೆ ನೀನು ಅಜ್ಜನ ಜಾತ್ರೆ ನಿಂತಲ್ಲಿ ಬಂದಿದ್ದು ನೀ ರೂಮ್ನಾಗಿದ್ದೆ ಈ ಹೆಂಡಿರು ಮತ್ತೆ ಬಂದು ನಾನು ನಿನ್ನ ರೂಮ್ನಾಗಿದ್ದೆ ಅಲ್ಲಿ ಆದ್ರೆ ನನ್ನ ರೂಮಿಗೆ ಕ್ಯಾಮ್ರಾ ಇಟ್ಟಿ ಅಂದಂಗ ಆತು ಮೇನಾ ತಿಂದ ಜವಾರಿ ಮೇನಾ ನೆನಪು ಗೊತ್ತಿಲ್ಲನ ನಿಂದ ಜವಾರೇನು ಹ್ಞೂ ಮತ್ತೆ ಏನಿಲ್ಲ ಪಕ್ಕ ಹಳ್ಳಿ ಹುಡುಗಿ ಐತಿ ನೀನು ಹಳ್ಳಿ ಹುಡುಗಿ ನಾ ಅಂತ ಇದ್ದಿ ನೀನ ಸಿಟಿ ಸಿಟಿ ಅಲ್ಲಿ ಎಬಸ್ಲ್ಯಾ ಎಬ್ಸಿ ನನಗ ಎಬ್ಸಿದು ಪಬ್ಸುದು ಅಂದೆ ಅಂತೇಳಿ ನಾ ಮೊದಲ ಈಗಂತ ಒಂದು 15-20 ದಿನ ಭಾಳ ಕೆಟ್ಟ ತಡೆದು ಕೂತ್ಬಿಟ್ಟನ್ನ ಕಬಡ್ಡಿ ಕಬಡ್ಡಿ ಕಾರ ಇಲ್ಲಿ ಕುಟ್ಟಿನ ಕಾರ ಹುಡುಗ ನಿನಗೆ ಅರ್ಜದಾಗ ಬಿಡಲಿ ನನ್ನ ಗಾಡಿ ಮಾವ ನಿನಗೆ ಅರ್ಜದಾಗ ಬಿಡಲಿ ನನ್ನ ಗಾಡಿ ಓರ ನನಗ ಕತ್ತಲ ಹೊಡ್ದವನ ಮಾಮ ಮಾಮ ಅಣ್ಣ ಮಾಮ ಕೇಳ ಸರತಿ ಹೋಗು ನಡಿ ಸಾಲಿ ಸಂದಾಗ ಮಾವ ನಿನಗೆ ಅರಸದಾಗ ಬಿಳಲೆ ನನ್ನ ಗಾಡಿ ನಿನಗೆ ಅರಸದಾಗ ಬಿಳಲೆ ನನ್ನ ಗಾಡಿ ಕರ್ಕೊಂಡೋಗೆ ನಾ ನೀ ಕರ್ಕೊಂಡು ಅದನ್ನ ಮಾಡ್ತಾನ ನಾ ಕರ್ಕೊಂಡು ಅದನ್ನ ಮಾಡ್ತಾನೆ ನೀನು ಅದನ್ನ ಬಿಟ್ಟು ಏನು ಮಾಡ್ಬೇಕಿನಿ ಅದ ಏನದ ಮಾಡುದು ಹೆಂಗ್ ಮಾಡುದು ಏನದವ ನನ್ನ ಕಿವೇರ್ ಅತ್ತ ಏನದ ಮಾಡುದು ನೀ ಏನ್ ಮಾಡ್ಸೋದು ಅದ್ ಮಾಡ್ತಾನೆ ಟೆಡನ್ ಮಾಡಕ ಆ?
ಕಲ್ತೀವಿ ಗಜ ಗಜ ಮಾಡಿ ಅದು ಯವ್ವ ಅಂತ ಹುಡುಗಲ್ಲ ನಾ ಭಜನ ಮಾಡಕ್ಕೆ ಗಜನ ಬೇಕಲ್ಲ ಭಜನ ಸತ್ ಭಜನ ಆಡಕ್ ಸತ್ಲಾಗ ನನ್ನ ಕೈಯಾಗ ಬೆಳತನ ಸತ್ ಹೊಕ್ಕಾಳಕ್ಕೆ ಒಳ್ಳೆ ಭಜನದಾಗ ಭಜನೆ ಇಲ್ಲ ಹುಡುಗಿ ನಿನ್ನ ಪರಕರ್ನ್ಯಾಗ ಏನ ಚಂದ ದೇವರ 3 ಹೊತ್ತು ಪೂಜೆ ಮಾಡುವೆ ಪೂಜರಿ ನಾನಾಗುವೆ ಹುಡುಗಿ ನಿನ್ನ ಪರಕರ್ನ್ಯಾಗ ಏನ ಚಂದ ದೇವರ ಹುಡುಗಿ ನಿನ್ನ ಪರಕರ್ನ್ಯಾಗ ಏನ ಚಂದ ದೇವರ 3 ಹೊತ್ತು ಪೂಜೆ ಮಾಡುವೆ ಪೂಜರಿ ನಾನಾಗುವೆ ಪೂಜರಿ ನಾನಾಗುವೆ ನೀ ಅಷ್ಟು ಬರ್ಗೆಟ್ಟೆ ನಿಕ್ಕಿದ ಡಬಲ್ ನಾ ಬರ್ಗೆಟ್ಟೆ ನಿನ್ನಕ್ಕೆ ಬರಗಟ್ ನಿತ್ತನ ಗಡಿ ಬೀಡಿ ಮಾಡಬ್ಯಾಡ ಗಂಗವ್ವ ನಿನ್ನ ಗಡಗಿ ಹೊಡೆದಿತ್ತ ಸಂಗವ್ವ ಗಡಿ ಬೀಡಿ ಮಾಡಬ್ಯಾಡ ಗಂಗವ್ವ ನಿನ್ನ ಗಡಗಿ ಹೊಡೆದಿತ್ತ ಸಂಗವ್ವ ನೀರಿಗೆ ಬರಬ್ಯಾಡ ಲಿಂಗವ್ವ ನನ್ನ ನೀರಿಗೆ ಅವನ ಬೇಕ ನಿಂಗವ್ವ ತಡಿ ಮರಿ ಮಾಡಿ ಉಳ್ಳು ನುಂಗವ್ವ ನಿನ್ನ ಗಡಿಗೆ ಹೊಡೆದಿತ್ತ ಸಂಗವ್ವ ಗಡಿಗೆ ಹೊಡೆದಿತ್ತ ಯಪ್ಪ ಕಣ್ಣಪ್ಪ ಅವನದೇಪ್ಪ ನಾನು ಒಳ್ಳೆಪ್ಪ ಸಣ್ಣ ಹುಡುಗರು ಬಂದಿರ್ತಾರ ಅವರು ಕಣ್ಣಗಪ್ಪ ಮಾಡಿಬಿಡಿ ಸಣ್ಣವ್ರ ದೊಡ್ಡ ಇಲ್ಲಿಗ ಎಲ್ಲರೂ ದೊಡ್ಡಾರ ಎಂಡಿಗಾರ ಹುಡುಗರ್ಗ ಸಣ್ಣರ್ಗ ಇನ್ನ ದೊಡ್ಡರ್ಗ ಇನ್ನ ಸ್ವಲ್ಪ ಸಮಾನ ಸಣ್ಣ ಹುಡುಗ ಸಿಕ್ಕಿ ನಿನಗೆ ಎದಕ್ಕೆ ಹಾಕ್ಲಿಲ್ಲ ಹೇಳೋರು ನಿನಗೆ ನನ್ನ ಬಿಟ್ಟು ಬಿಟ್ಟಾರ ಯಾಕೆ ತಿಳಿಸೋತಿ ನಾ ಅದನ್ನ ಇದನ್ನ ನೋಡ್ತೀಯ ಎಲ್ಲದ ನಾವು ಎಲ್ಲದ ನನ್ನ ಹಲ್ಕಟ್ಲವ್ವರ ಅನ್ಸಲಕ್ಕೆ ಚಾಲು ಇಟ್ಟು ಸಿಕ್ಕ ನಂಬರ ಎಲ್ಲದ ನಾವು ಎಲ್ಲದ ನನ್ನ ಹಲ್ಕಟ್ಲವ್ವರ ಅನ್ಸಲಕ್ಕೆ ಚಾಲು ಇಟ್ಟು ಸಿಕ್ಕ ನಂಬರ ಪೂರ್ಣ ಮಂದಿಗೆ ಹೇಳ್ತಿದ್ದೀನಿ ಇವನ ಲವರ ಪೂರ್ಣ ಮಂದಿಗೆ ಹೇಳ್ತಿದ್ದೀನಿ ಇವನ ಲವರ ನನ್ನ ಬೆಟ್ಟ ಬ್ಯಾಸಿಗೆ ಹತ್ತನ ಬೆಟ್ಟ ಎಲ್ಲದ ನಾವು ಎಲ್ಲದ ನನ್ನ ಹಲ್ಕಟ್ಲವ್ವರ ಅನ್ಸಲಕ್ಕೆ ಚಾಲು ಇಟ್ಟು ರಾತ್ರಿ ನಿನ್ನ ಭೇಟಿಗೆ ಬರ್ತೇನ ಬಗಲ ತಗದ ಹಿಡಬೇಕ ಬಗಲ ತಗದ ಹಿಡಬೇಕ ರಾತ್ರಿ ನಿನ್ನ ಭೇಟಿಗೆ ಬರ್ತೇನ ತಗದ ಹಿಡಬೇಕ ಬಾಗಿಲ ತಗದ ಹಿಡಬೇಕ ಬಾಗಿಲ ತಗದ ಹಿಡಬೇಕ ಬಾಗಿಲ ತಗದ ಹಿಡಬೇಕ ನನ್ನ ಒಂದು ಮುಚ್ಚಿರ್ಬೇಕು ನನ್ನ ಒಂದು ಮುಚ್ಚಿರ್ಬೇಕು ರಾತ್ರಿ ನಿನ್ನ ಬೆಟ್ಟಿಗೆ ಬರ್ತೇನ ಬಾಗಿಲ ತಗದ ಹಿಡಬೇಕ ಬಾಗಿಲ ತಗದ ಹಿಡಬೇಕ ಬಾಗಿಲ ತಗದ ಹಿಡಬೇಕ ಬಾಗಿಲ ತಗದ ಮಾಸ್ತರ ಈಚೆಗೆ ನೀದಿ ಈಚೆಗೆ ನಮ್ಮ ಇದು ಹಿಡ್ದಂಗ ಬಿಟ್ಟಂಗ ಮಾಡಾಕತ್ತ ಯಾಕ ಈ ವರ್ಷ ಹೊಸ್ದಾಗದಿ ನಾನು ಅದಕ್ಕೆ ಹಿಡ್ದಂಗ ಬಿಟ್ಟಂಗೆ ಇನ್ನ ಎಲ್ಲ ಲೂಸ್ ಆಗಿ ತೋರಿಸಲೇ ನನ್ನ ಕೈ ಸಿಕ್ಕ ಅದು ಇದ್ರಾಗ ಫಸ್ಟ್ ಸರ್ವಿಸ್ ಅದನ್ನ ಬಿಡಾಕತ್ತೇನ ಬಾ ರೋಗ ಹೋಗತ್ತೆ ಎಲ್ಲ ಬಿಗಿನ ಹಿಡಿತೀನಿ ನಾನು ನಾ ಸಾಲಿ ಬಿಟ್ಟೆ ಅಂದ್ರ ಸಾಲಿ ಬಿಟ್ಟು ಹೋಗಿ ಹೊರಕ ನೀ ಹಕ್ಕಿ ನಾ ಹಕ್ಕಿನಿ ನಾ ಹೋಗೋದಿಲ್ಲ ನಮ್ದು ಗುದ್ದಾಡ್ದ ಎಬ್ಸಿ ಬಿಡ್ಲಾ ಏ ಹಾ ಏನ್ ಮಾಡಕತ್ತಿ ನೀವು ನಾಟಕ ಮಾಡಕತ್ತೀರ ಏನ್ ಬಾಯಿ ಏನ್ ಒಬ್ರ ನಿಂತ ಏನ್ ದಾರಿ ಕಾಯಕತ್ರಿ ಇಲ್ಲಿ ಯಾರು ದಾರಿ ಕಾಯ್ತ್ರಿ ನನ್ನ ದಾರಿ ಕಾಯ್ತ್ರು ಏನ್ ನಮ್ಮ ಎಂಡಿಗರ ಹುಡುಗರು ದಾರಿ ಕಾಯಕತ್ರಿ ಯಾರ್ದಾರಿ ಯಾಕಾಯ್ಲೋ ಬೀಸ್ಕೊಂಡು ಹೋಗಾಕ ಬಂದಿದ್ದೆ ಹಾ ಬೀಸ್ಕೊಂಡ್ ಹೋಳಾಕ ಬಂದಿರು ಏನ್ ಕುಟ್ಸೋಳಾಕ ಬಂದಿರು ಏನದ ಕುಟ್ಟಿಸ್ಕೊಂಡು ಮೇಡಮ್ ತಪ್ಪು ತಗೋಬೇಡ್ರಿ ನೀವು ಅದ ಕಾರ್ ಅಂತ ಹೇಳಕ್ ಹೋದ್ನಿ ಕಾರ ನಮ್ಮ ತೇರ್ ಕುಟ್ಟಿಸ್ತಾರ ಹೌದು ನೀ ಯಾಕೆ ಇಲ್ಲಿಗೆ ಬಂದಿ
ನಾನು ಊರಿಗೆ ಗಿರ್ನಿ ಬಂದ ನಮ್ಮ ಗೆಳೆಯಂಕಾಗ 3 ಚೀಲ ಒಟ್ಟ ಗಿರ್ನಿ 3 ದಿನ ಹೊತ್ತದ ಅದಕ್ಕೆ ಗಿರ್ನಿ ಬಂದನ ಗೆಳ್ತೀನಿ ನಾನು ಗಿರ್ನಿ ಬಂದನ. ಅಲ್ಲ ನನ್ನ ಮ್ಯಾಗ ಎಷ್ಟು ಪ್ರೀತಿ ಅಂತೀನಿ, ಯಾವಾಗ್ಲೂ ಬರ ನನ್ನ ಹಿಂದಿನ ಬರ್ತೀಯಲ್ಲ. ಅಲ್ಲಿ ನಿನ್ನ ಹಿಂದ್ ಬೆನ್ ಹೋಗ್ತಾರೆ ಮುದುಕ್ಯಾರ ಬೆನ್ ಹತ್ತವಲ್ಲ ನಾನಿನ್ನ. ನಾ ಸಣ್ಣಾಗಿರುತ್ತ ನೀ ಸಣ್ಣಾಗಿರುತ್ತ ನಾ ನಿನ್ನ ಸಾಲಿ ಕರ್ಕೊಂಡು ಹೋಗಿ ನಿನ್ನ ಜಳಕ ಮಾಡಿಸಿ ಅದನ್ನ ನಿನಗೆ ಅರಿಬಿ ಹಾಕಿಸಿ ಎದ್ರ ಸಂಬಂಧ ಇಷ್ಟೆಲ್ಲ ಎದ್ರ ಸಂಬಂಧ ಮಾಡ್ತಿದ್ದೆ ಹೇಳಿ ನಾನು ಎದ್ರ ಸಂಬಂಧ ಮಾಡ್ತಿದ್ದೆ? ನಿನ್ನ ಮದುವೆ ಹಾಕ್ಲಿ ನಿನ್ನ ಮದುವೆ ಹಾಕ ನೀ ನನ್ನ ಮದುವೆ ಬೇಕೆ? ಕ್ಯಾಶ್ ಕಟ್ರ ನೋಡ್ಲ ಅದಕ್ಕೇನಾಗೈತೆ ಇನ್ನೊಂದು 6 ಆಗ್ಲಿ 2 ಮದುವೆ ಹಾಕಾವು. ಒಂದು ನಮ್ಮ ಅಕ್ಕ ಸತ್ತ ಹೋಗ್ಕೊಳ್ಳಕ್ಕೆ. ಅಕ್ಕ ಸಾಯಂಗಿಲ್ಲ ನೀ ಸತ್ತೋಕೆ ಅಂತ ನನ್ನ ಕೈಯ ಸಿಕ್ಕ. ಅಂತದ್ ಏನೈತಿ ನಿನ್ನಂತಲ್ಲಿ? ಯಾರು ಇರ್ಲಾರ್ದಂತ ನಿಂದೇನೈತಿ? ಏನೈತಿ ಸಿಕ್ಕ ನೋಡು ಒಂದು ಟ್ಯಾಸ್. ಕೆಟ್ಟ ಬರ್ಗೆಟ್ ನನ್ನ ಮಗ ನಿನಗೆ ಅಲ್ಲ ಮಸ್ತಾರ ನಾ ಮೊನ್ನೆ ಹೇಳಿಲ್ಲ 15 ದಿನ ಹೊತ್ತಾತ ನಿನ್ನ ಫೋನ್ಯಾಗ ಅಡ್ವಾನ್ಸ್ ಹೇಳೀನಿ. ನಾನು ತಡಿಬಾರ ತಡದಿ ಗಿಂಡಿ ಕಾಣಲ್ಲ. ಅದಕ್ಕ ಬಿಟ್ಟಲ್ ಸರ್ ನಿನ್ನೆ ಕರೆದು ಹೇಳಿದ ನನಗ ನಾಟಕ ಗೀಚಿ ಗಲಿಗೆಲ್ಲ ತಲೆದ ಪಾಚ ಪಲ್ಪೆಲ್ಲನಾಗ ಗಲಬಲ್ ಆಗತ್ತಲ್ಲ ನಿನ್ ನೋಡ್ ಹಂಗ ಮಾಡೋದೈತಿ ಇವತ್ತ. ಬೇಡ ನೋಡ ಈಗ ನಮ್ಮ ಗೆಳೆಯರು ಬಾಯ್ದು ಮಾಡಕತ್ತಾರ ಸಾಕು ಒಂದು ಸಾಮಾನ್ ರೆಕಾರ್ಡ್ ಮಸ್ತಾರ ಹಗ್ದಿ ಹೌದನ್ನ ಹೋಗದ್ ಬಿಡ ಮಸ್ತಾರ. ಯಾಕ ನನಗೂ ಜೂ ಮರಗಾಗತ್ತೈತಿ ಬೆವ್ರು ಹರಿಯಾಕತ್ತೈತಿ ಪಾಪ. ನಮ್ಮ ಮೇಡಮ್ ಎಟ್ಟಲ್ಲಿ ನಮ್ಮ ಹಳೆ ಡವ್ ಇದು ಹೆಂಗೆಂಗೋ ಮಾತಾಡಿರಿ ಎಲ್ಲ ನೆನಪೈತಿ ಕಳ್ಳನ ಪೌನೇರ. ಹೆಂಗೆಂಗೋ ಮಾತಾಡಿರಿ ಎಲ್ಲ ನೆನಪೈತಿ ಕಳ್ಳನ ಪೌನೇರ. ಬೆಳಗ ತೋರಿಸಿ ನಿ ಮುಂದ ಬಂದ ನೀವು ಮಾಡುವಂಗ ನಮಸ್ಕಾರ. ಬೆಳಗ ತೋರಿಸಿ ನಿ ಮುಂದ ಬಂದ ನೀವು ಮಾಡುವಂಗ ನಮಸ್ಕಾರ.
ನೀನು ನಿಂದಿರದಿಂದ ನನ್ನ ಮಾಡೋದು ಟ್ವೆಂಟಿ ಟ್ವೆಂಟಿ ಬಿಸ್ಕಿಟ್ ಡೈರಿ ಮಿಲ್ಕ್ ಚಾಕೊಲೇಟ್ ಕೊಟ್ಟೆ ನಾವು ಅನ್ನ 20 ಬಿಸ್ಕಿಟ್ ಡೈರಿ ಮಿಲ್ಕ್ ಚಾಕೊಲೇಟ್ ಕೊಟ್ಟೆ ನಾವು ಅನ್ನ ಆಲಿ ಬಂತಂದಾನಿ ಆಟ ಆಡಿದ್ನಲ್ಲ ಬೇಕಾದ ನೀ ತಿನ್ನ ಆಲಿ ಬಂತಂದಾನಿ ಆಟ ಆಡಿದ್ನಲ್ಲ ಬೇಕಾದ ನೀ ತಿನ್ನ ಹತ್ತೈತಿ ತಂಡಿ ಬಿಚ್ಚನಿನ ಗಂಡಿ ಪೈಲಾಸೆ ಹರದೈತಿ ಪಾಂಡನಿ ಅದಿಯ ತಂಡ ತಿನ್ಸಾವಾಗ ಬಂಗಟ ಓ ಮೆಚ್ಚಿದಿರಾಣಿ ಸೇರಿರ ಎನ ಚಂದನಿನ ಬಾರ ಕಿತ್ತ ಹಿಡಿಸಿದೆ ಹೊತ್ತ ನಿನ ಕೂದಲ ಕೋಲೆ ಕೊತ್ತ ಆಟೇನೆ ಮಟಕ ತಿನ್ನತೇನೆ ಗೊಟಕ ಉಗುಳ್ತೇನೆ ಪಟಕ ಪಟಕ ಬಿಡ್ತಂಡೆ ನಿಮ್ ಸಲುವಾಗಿ ಬಿಡ್ತಂಡೆ ನಿನ್ನ ನೋವ ನಿಮ್ಮ ತಮ್ಮ ಜಲ ಕಲ್ಮಾಡ ಐ ಲವ್ ಯು ಸೇವಂತಿ ಕೊಟ್ಟವ ನನ್ನ ಕೈಯಾಗ ತೆಂಗಿನ ಪಟ್ಟಿ ಐ ಲವ್ ಯು ಟು ಆ ಮಂಜ ಮಗನ ಜೋಡಿ ಏನು ಎಬ್ಸವನಿ ಇಲ್ಲಿ ನೋಡಿಲಿ 3 ತಿಂಗಳದಾಗ ಹೊಟ್ಟಿ ಬರ್ತೈತಿ ನೀನು ಹೊಟ್ಟಿ ನಾ ಏನೋ ಮಾಡಿಲ್ಲ ಅವನ ಜೊತೆ ಲೇ ಮಂಜ ಏನು ಟ್ಯಾಕಿ ಬಡ್ಕೊಂಡು ನಿಂತಿಲ್ಲ ನಡು ರೋಡ್ನ ಈಕಿನ ಯಾಕೆ ಬಡ್ದಿಲ್ಲಪ್ಪ ಇನ್ನ ಈಗ ಯಾರಂತ ಹೇಳಿದೀನಿ ಯಾರು ನನ್ನ ಲವ್ವರ್ ಅದಾಳಕಿ ನಿನ್ ಲವರ್ದಾಳಕಿ ಏನ್ಲಿ ದೋಸ್ತ ಆಕೆ ನನ್ನ ಲವರ್ದಾಳಿ ನನ್ನ ಲವರ್ದಾಳಕಿ ಲೇ ಯಾಕೆ ಜಗಳ ಮಾಡಕತ್ತೀರಿ ಇಬ್ರು ಫ್ರೆಂಡ್ಸ್ ಅಂತೇಳಿ ನಾನು ಡ್ಯಾನ್ಸ್ ಮಾಡಿ ಲವರ್ ಅಲ್ಲಿ ಇಬ್ರು ನನಗೇನು ಇಲ್ಲಿ ಕ್ಲೋಸ್ ಫ್ರೆಂಡ್ ಅಂತೇಳಿ ಅಷ್ಟೇ ನಿಮ್ ಕೈ ಹಿಡ್ಕೊಂಡು ಡ್ಯಾನ್ಸ್ ಮಾಡೀನಿ ಅಲ್ಲಿ ಗೆಳೆಯ ಈಗ ನಮ್ಮ ಲವರ್ ಅಲ್ಲ ಅಂತಾರ ಮತ್ತೆ ಯಾರು ಲವರ್ ಲೇ ಗೆಳೆಯ ಈಕೆ ದೋಸ್ತ ಈಗ ನಿನಗೂ ಒಲಿಯಂಗಿಲ್ಲ ನನಗೂ ಒಲಿಯಂಗಿಲ್ಲ ಈಕೆ ಹಿಂಗಾರಕ್ಕೆ ನೀ ಏನ್ ಮಾಡ್ದು ಗೆಳೆಯ ಏನು ಮಾಡಿದ್ರ ಒಂದು ಪ್ಲಾನ್ ಹೇಳ್ತೀನಿ ಕೇಳ್ತೇನ ಹೇಳ ಗೆಳೆಯ ಈಕಿನ ನಟ್ ನಡಬರ್ಕ ಸಿಳು ಹಾ ಮ್ಯಾಗಿನ ನೀ ತಗೋ ತೆಳಗಿನ ನಾ ತಗೋತೀನಿ ಹೌದಲೇ ಮಂಗ್ಯಾನ ಮಗನ ನೀರಾವರಿ ಉಣಿಬೇಕು ಒಣಾದಿ ಉಣಿಬೇಕು ಅಲ್ಲ ನಾನು ಶಾನೆ ಅದನ್ನ ಟೆನ್ಷನ್ ತಗೊಂಡಿನ 2 ವರ್ಷ ಆತ ಬೆಳಿಗ್ಗೆ ಹೇಳ್ದ ನೀ 10 ವರ್ಷ ಇದಿ ಬಾಯಿ ಟೆನ್ಷನ್ ತಗೋಬೇಡ ಹೇಳ ಬಾಯಪ್ಪ ನಾವು ಸುಮ್ರು ಹೇಳ ಮುತ್ತು ಅಲ್ಲ ಇವನು ಮ್ಯಾಲಿನ ಗುಡ್ಗಾಡ ನನಗೆ ಬಿಟ್ಟು ತಳಗಿನ ನೀರವ್ರೆ ನೀ ತೋತಿಲಿ ದೋಸ್ತ ಹಂಗೆ ಬ್ಯಾಡ ದೋಸ್ತ ಈಕಿನ ಐತ್ಲ ನಾಟು ಶಿವತನ ನಾನು ನಿನಗೆ ಹಿಂಗೆ ಶಿವತನ ಅರ್ಧ ಭಾಗ ನೀತು ಅರ್ಧ ಭಾಗ ನಾಲ್ಕು ತೋರ್ತಾನೆ ಬೇಡ ಒಂದ್ ದಿನ ಟೈಮ್ ಕೊಟ್ಟು ನೋಡೋಣ ಹಾಗೆ ನಾವು ಕೊಟ್ಟು ಮುಂದೆ ನೋಡೋಣ ದೋಸ್ತ ನನಗೊಂದು ಏನೋ ಭಾಳ ಪ್ಲ್ಯಾನ್ ಮಾಲಕ ನನಗೆ ಬೈಯಕತ್ತಂತ ನಾ ಲಾಸ್ಟ್ ನಡೆಯಲ್ಲ ಹೇಳ್ಬಿಡ್ತೀನಿ ನನಗೊಂದು ತಲೆಯಾಗ ಭಾಳ ಚಂದ ಹೊಡೈತಿ 1 ತಿಂಗಳದಾಗ 30 ದಿವಸ ದೋಸ್ತ 15 ದಿನ ನೀ ಎಂಜಾಯ್ ಮಾಡ 15 ದಿನ ನಾ ಎಂಜಾಯ್ ಮಾಡ್ತಾನೆ ಇದಕ್ಕೇನಂತಿ ಮಾತರ ಹೇಳ ಬೇಡ ಆಯ್ತು ದೋಸ್ತ ನೀ ಹೇಳ್ದಂಗ ಮಾಡೋಣ ಏ ಹುಡುಗಿ ಹೇಳ ಹುಡುಗ ಹಿಡ್ಕೊಂಡು ನಿನ್ನ ಬೀಸನ ಬಿಟ್ಟಿ ತೊಂಬಯ್ಯಪ್ಪ ಹೋಗಿ ಒಂದ ಮಾಸ್ತರ ಹತ್ತಿ ಕಡಕ್ ಹೋಗದ್ ಬಿಡ್ಸಲ್ಲ ಅಷ್ಟೇ ಸಾಂಗ್ ಇದೆ ಹಾಕಿ ಹಿಡ್ಕೊ ಕೈ ಹಿಡ್ಕೊ ಕೈ ನಿಜ ಗೆಳತಿ ಗೆಳತಿ ಕಿವಿ ಕೊಟ್ಟ ಕೇಳ ಗೆಳತಿ ಪವಿತ್ರ ನಮ್ಮ ಪ್ರೀತಿ ನನ್ನ ಮರೆತು ನೀ ಹೆಂಗ ಇರತಿ ಈ ಜೀವನ ಹೆಂಗ ಕಳಿತಿ ನನ್ನ ಮರೆತು ನೀ ಹೆಂಗ ಇರತಿ ಈ ಜೀವನ ಹೆಂಗ ಕಳಿತಿ ನಿಜ ಹೇಳತೀನಿ ಗೆಳತಿ ಕಿವಿ ಕೊಟ್ಟ ಕೇಳ ಗೆಳತಿ ಪವಿತ್ರ ನಮ್ಮ ಪ್ರೀತಿ ನನ್ನ ಮರೆತು ನೀ ಹೆಂಗ ಇರತಿ ಈ ಜೀವನ ಹೆಂಗ ಕಳಿತಿ ನನ್ನ ಮರೆತು ನೀ ಹೆಂಗ ಇರತಿ ಈ ಜೀವನ ಹೆಂಗ ಕಳಿತಿ
ದೋಸ್ತ ಹೋಗೋಣ. मारे तू हाथी मारना, लूटी तू भंडार को लूटना, हम शपथ करना मिस्टर ನಂಜೇಗೌಡ है। ನಾನೇ ಈ ರೈತರ ರಾಜ್ಯದಲ್ಲಿ ರೌಡಿಗಳ ರಾಜ, ಹರೆಯದ ಹಕ್ಕಿಗಳ ಶೀಲ ಕುಕ್ಕಿ ತಿನ್ನುವುದೇ ಈ ನಂಜೇಗೌಡನ ಮಜಾ। ಈ ಊರಲ್ಲಿ ನನಗೆ ಯಾವನಾದರೂ ಎದುರುತ್ತರ ಕೊಟ್ಟರೆ ನಾನಾಗುವೆ ಅವನ ಪ್ರಾಣ ತೆಗೆಯುವ ಯಮರಾಜ। ಏ ಧರ್ಮಗೆಟ್ಟ ಧರ್ಮ್ಯ, ಈ ಊರಲ್ಲಿ ದೊಡ್ಡ ರೈತನಾಗಿ ನೇಗಿಲ ಹೊತ್ತ ಯೋಗಿ ಆಗುತ್ತಾನೆಂದರೆ ನನ್ನ ಬಲಗೈ ಬಂಟನನ್ನು ಜೋಡೆತ್ತಿನ ಸ್ಪರ್ಧೆಯಲ್ಲಿ ನೀವು ಜಯ ಸಾಧಿಸಿದರೆ ನಾನೇನು ಸುಮ್ಮನಿರ್ತೇನೆಂದು ತಿಳಿದುಕೊಂಡಿದ್ದೇನೆ। ಆರಾಮ್ ತೋರ್ ನನ್ನ ಮಕ್ಕಳ ಎಂದು ಅದೇ ಸೇಡಿಗಾಗಿ ಸೌಂದರ್ಯದ ಸಾಗರದಲ್ಲಿ ತೇಲುತ್ತಿರುವ ಆ ನಿನ್ನ ತಮ್ಮನ ಹೆಂಡತಿಯನ್ನು ನನ್ನ ರಂಡೆಯನ್ನಾಗಿ ಮಾಡಿಕೊಂಡು ಈ ಊರಲ್ಲಿ ಮಹಾರಾಜನಾಗಿ ಮೆರೆದಿದ್ದರೆ ನನ್ನ ಹೆಸರು ಸಾವಿರ ಹಳ್ಳಿ ಸರದಾರ ಚಕ್ರವರ್ತಿ, ಗರ್ಭ ಶ್ರೀಮಂತ ನಂಜೇಗೌಡನೇ ಅಲ್ಲ। ಸಿಟ್ಟಿಗೆ ಎದ್ದು ಬಂದು ಯಾರು ಬೇಕತ್ತಿರಲ್ರಿ ಗೌಡ್ರ? ಮತ್ತಾರು ತಿರ್ಸಟ್ಟಿ ಆ ನನ್ನ ಪರಮ ವೈರಿಯಾದ ಧರ್ಮರಾಜ ತಮ್ಮನನ್ನು ಅಂತ ತಪ್ಪು ಕೆಲಸ ಏನ್ ಮಾಡಿದ್ರಿ ಯಪ್ಪ ಅವ್ರ? ತಪ್ಪು ಮಾಡಿದ್ದಾರೆ ತಿರ್ಸಟ್ಟಿ, ತಪ್ಪು ಮಾಡಿದ್ದಾರೆ। ನಮ್ಮೂರ ಜಾತ್ರೆಯಲ್ಲಿ ಪ್ರತಿ ಬಾರಿ ನಾವೇ ಜೋಡೆತ್ತಿನ ಸ್ಪರ್ಧೆಯಲ್ಲಿ ಗೆಲುವು ಸಾಧಿಸಿಕೊಂಡು ಬರುತ್ತಿರುವಾಗ
ಈ ವರ್ಷ ನನ್ನ ಬಲಗೈ ಬಂಟನನ್ನು ಸೋಲಿಸಿ ತಪ್ಪು ಮಾಡಿದ್ದಾರೆ. ಇಂದು ಅದೇ ಸೇಡಿಗಾಗಿ ಅವರ ಬಾಳೆಹಣ್ಣಿನ ತೋಟವನ್ನು ಕತ್ತರಿಸಲು ಕಳಿಸಿರುವೆ ನನ್ನ ಬಲಗೈ ಬಂಟ ಮಾರಿಗುಡಿಯನ್ನು. ಅಪರ ಅವರು ಅನ್ನ ತಿನ್ನು ಬಾಯಿಲೆ ಮಣ್ಣು ತಿನ್ನು ಕೆಲಸ ಮಾಡಕತ್ತಾರಿ. ಈ ಕಡೆ ಅನ್ನನೂ ತಿಂದಿರಬಾರ್ದು, ಬಿರಿಯಾನಿ ತಿಂದಿರಬಾರ್ದು, ಕೈಮಾನ ತಿಂದಿರಬಾರ್ದು, ಇಡ್ಲಿ ವಡನೂ ತಿಂದಿರಬಾರ್ದು. ನಿಮ್ ಬಲಗಾಲಿಲೆ ಯಾರು ಸ್ವಾತ್ ಬಿಡ್ರಿ ಅಪ್ಪರ ಅವ್ರನ್ನ. ಅಣ್ಣ, ನಾನು ಹೊರಗಡೆ ಸುತ್ತಾಡಿಕೊಂಡು ಬರುವುದಕ್ಕೆ ನನಗೊಂದು 5,000 ಹಣ ಬೇಕಾಗಿತ್ತು. 1,000 ಎಕರೆ ಒಡತಿ ನೀನಿರುವಾಗ ಸಂಕೋಚ ಏಕಮ್ಮ. ಜಾರ್ಸ್ ಅಲ್ಲಿ ರೂಮ್ನಲ್ಲಿ ಹಣ ಇದಾವೆ. 1,00,000 ಹಣವನ್ನು ತೆಗೆದುಕೊಂಡು ಹೋಗು. ಜೇಜಿ ಭಾಯ್. ಓಕೆ ಅಣ್ಣ, ಥ್ಯಾಂಕ್ ಯು. ಆಯ್ತು ಸುವರ್ಣ, ಹೋಗಿ ಬಾ. ಅಲ್ರಿ ಅಪ್ಪ, ಎಲ್ಲ ಆಸ್ತಿ ನಿಮ್ಮ ಹೆಸರು ಬಿಟ್ಕೊಟ್ಟ ಅವರ ಹೆಸರಲ್ಲ ಯಾಕೈತಿ ಅದನ್ನ ನೋಡುತ್ತೀರಿ ಶೆಟ್ಟಿ, ಮುಂದೆ ನಾನು ಕೆಟ್ಟವನಾಗುತ್ತೇನೆಂದು ತಿಳಿದು ನನ್ನ ಒಟ್ಟು ಆಸ್ತಿಯನ್ನು ನನ್ನ ತಂಗಿ ಹೆಸರಲ್ಲೇ ಮಾಡಿಸತ್ತ ಆ ನನ್ನ ತಂದೆ. ಹಿಂಗೈತೇನ್ರಿ ಅಪ್ಪ, ಇದು ಹಕ್ಕಿಗತ್ ನನಗೆ ಗೊತ್ತಲ್ಲ ಬಿಡ್ರಪ್ಪ. ಹತ್ತೂರಲ್ಲಿ ನಿನ್ನಂತ ಗಂಡರಿಲ್ಲಿ, ಕಿತ್ತೂರಲ್ಲಿ ನವಿಲಿನ ಹೆಸರಿಲ್ಲಿ. ಚಂದಾರ ಚಂದಾರ ಈ ಎಂದ ಚಂದಾರ, ಚಂದಾರ ಚಂದಾರ ಈ ಎಂದ ಚಂದಾರ. ಬಾಬಾರು ನನ್ನ ಮುದ್ದು ರಾಜಕುಮಾರ, ನನ್ನ ರಾಜ್ಕುಮಾರ. ಕಿತ್ತೂರಲ್ಲಿ ನಿನ್ನಂತ ಗಂಡರಿಲ್ಲಿ, ಕಿತ್ತೂರಲ್ಲಿ ನವಿಲಿನ ಹೆಸರಿಲ್ಲಿ. ಧನಿ, ನೀವು ಹೇಳಿದ ಹಾಗೆ ಆ ಬಡ ಬಿಕಾರಿ ಧರ್ಮರಾಜನ ಬಾಳೆಯ ತೋಟವನ್ನು ತುಂಡು ತುಂಡಾಗಿ ಕತ್ತರಿಸಿ ಬಂದೆ. ಶಾಬಾಸ್ ಮಾರಿಗುಡೆ, ಶಾಬಾಸ್. ಮೆಚ್ಚಿದ ನಿನ್ನ ಸೂರತನಕ್ಕೆ. ಇನ್ನು ಮುಂದೆ ಹಾರಬೇಕು ವೈರಿಗಳ ರುಂಡ. ಓಕೆ ಬಾಸ್, ಓಕೆ. ಗಂಡು ಗಲಿ ಪುಂಡ ಹುಲಿಯಾಗಿ ನಮ್ಮ ವೈರಿಗಳ ರುಂಡ ಹಾರಿಸಿ ಈ ಭೂಮಂಡಲದಲ್ಲಿ ತೋರದಿದ್ದರೆ ಮೇರಾ ನಾಮ್ ಮಾರಿಗುಡಿನೇ ಅಲ್ಲ. ಲೇ ತಮ್ಮ, ಆ ಮಕ್ಕಳು ಚೆಂಡ ಕತ್ತರಿಸೋದು ಅಟ್ಟ ಅಲ್ಲ, ಕತ್ತರಿಸಿ ಚಪಾತಿ ಹಿಟ್ಟು ಲಟ್ಟಿಸ್ಬೇಕು ಲೇ ತಮ್ಮ. ಯಾಕಂದ್ರೆ ನಾವು ಕೊಟ್ಟಿದ್ದ ಸಜಾ ಇರ್ಬೇಕು, ಮಾಡಿದ ಮಜಾ ಇರ್ಬೇಕು ಲೇ ತಮ್ಮ ಮಾರಿಗುಡಿ. ನಮಸ್ಕಾರ ಸಾವುಕಾರಿಗೆ.
ನಮಸ್ಕಾರ. ಮತ್ತೇನು ಹೊಂಚು ಹಾಕಿ ಸಂಚಲು ಮಾಡಲು ಬಂದಿರಬೇಲೇ ಗಜೇಂದ್ರ? ಛೇ ಹಾಗೇನಿಲ್ಲ ಗೌಡ್ರಿ, ನಿಮ್ಮ ಆಳು ಮಕ್ಕಳು ನಮ್ಮ ಬಾಳಿ ತೋಟನ ಹಾಳು ಮಾಡ್ಯಾರಂತ, ಅದಕ್ಕ ಪರಿಹಾರ ಕೇಳಾಕ ಬಂದಿನಿ. ಪರಿಹಾರ? ನಿಮ್ಮಂತ ಬಡ ಭಿಕಾರಿಗಳಿಗೆ ಈ ಸಾಹುಕಾರ ಕೊಡೋದಿಲ್ಲ ಪರಿಹಾರ. ನೀವು ಸತ್ತು ಸುಡುಗಾಡ ಸೇರಿದ ಮೇಲೆ ಸರ್ಕಾರ ಕೊಡುತ್ತದೆ ಪರಿಹಾರವೇ. ಸರ್ಕಾರ? ಲೇ ಬಂಡನ ಮಗನೇ, ಇಡೀ ಸರ್ಕಾರವನ್ನು ನಿನ್ನ ಕೈ ಮುಷ್ಟಿಯಲ್ಲಿ ಹಿಡಿದುಕೊಂಡು ನಮ್ಮಂತ ರೈತರಿಗೆ ಸೇರಬೇಕಾದ ಪರಿಹಾರದ ಹಣವನ್ನು ನೀನೊಬ್ಬನ ಎತ್ತಿ ಹಾಕಿಕೊಂಡು ಮೆರೆಯುತ್ತಿರುವಾಗ ನಮ್ಮಂತ ರೈತರಿಗೆ ಎಲ್ಲಿಂದ ಬರಬೇಕು? ಸರ್ಕಾರದಿಂದ ಪರಿಹಾರ. ಸುಮ್ಮನೆ ನನ್ನ ಬೆಳೆ ಹಾಳು ಮಾಡಿದ ಪರಿಹಾರ ಕೊಟ್ಟರೆ ಸರಿ, ಇರದಿದ್ದರೆ ಮುಂದೆ ನೋಡಿಕೋ ನಿನ್ನ ಜೀವನದ ಗತಿ. ಜೀವನದ ಗತಿ? ಜೀವದ ಮೇಲೆ ಆಸೆ ಇಟ್ಟುಕೊಂಡು ಹೇಸಿ ಜೀವನ ನಡೆಸುವ ಸಾಹುಕಾರ ನಾನಲ್ಲ. ಲೇಖಚಂದ್ರ, ಜೋಡೆತ್ತಿನ ಸ್ಪರ್ಧೆಯಲ್ಲಿ ನನ್ನ ಬಲಗೈ ಬಂಡನನ್ನು ಸೋಲಿಸಿದರೆ ನಾನೇನು ಸೊಮ್ಮನಿರ್ತೇನೆಂದು ತಿಳಿದುಕೊಂಡಿರೋನಲ್ಲೇ ಆರಾಮ್ ತೋರ ನನ್ನ ಮಗನೇ. ನಿನ್ನ ಬಾಳೆಯ ತೋಟವನ್ನು ಕತ್ತರಿಸದಂತೆ ನಿನ್ನನ್ನು ಕತ್ತರಿಸುವ ಕಳನಾಯಕ ನಾನಾಗುವೆ. ಎಚ್ಚರ ಮಗನೇ, ಎಚ್ಚರ. ಲೇ ಬಂಡಗೌಡ, ನನ್ನನ್ನು ಕತ್ತರಿಸುವ ಕಳನಾಯಕ ನೀನಾದರೆ ನಿಮ್ಮಂತ ಬಂಡ ಶ್ರೀಮಂತರ ರುಂಡ ಹರಿಸುವ ಪುಂಡ ಹುಲಿ ನಾನಾಗುವೆ. ನೀನು ಎಚ್ಚರ. ಎಚ್ಚರ ನಮಗೆ ಎಚ್ಚರ ಹೇಳುವ ಹುಚ್ಚು ಗಜೇಂದ್ರ. ಹುಚ್ಚರಂತೆ ಎಚ್ಚರ ತಪ್ಪಿ ಮಾತನಾಡಿದರೆ ಇದೇ ನನ್ನ ಮಚ್ಚಿನಿಂದ ಕೊಚ್ಚಿ ಹಾಕಿದರೆ ಕಳಚಿ ಬೀಳೋದು ನಿನ್ನ ಕೆಟ್ಟ ದುರಂತ ದೇಹ. ನೇ ಮಾಡಿಗುಡಿ, ನಾನೇ ಸಾಹುಕಾರನ ಕೈಲಿ ಸರ್ದಾರನೆಂದು ನೀ ಹಾರಾಡಿದರೆ ಈ ಪುಂಡ ಹುಲಿಯಿಂದ ರುಂಡ ಹಾರೋದು ಖಂಡಿತ ಮಗನೇ. ಪುಂಡ ಹುಲಿಯೇ, ಪುಂಡ ಹುಲಿಯನ್ನು ಕಂಡುಕೊಡಲಿ ತೋರಿಸಿದರೆ ನಾವೇನು ಷಂಡರಂತೆ ಓಡಿ ಹೋಗುತ್ತೇನೆಂದು ತಿಳಿದುಕೊಂಡಿರಲೇ ಬಂಡ ಬಡ್ಡಿ ಮಗನೇ. ನಿನ್ನ ಎದೆಗೆ ಗೊಂಡು ಹಾಕುವ ಗಂಡುಗಲಿ ನಾನು. ಎಚ್ಚರ ಮಗನೇ. ಲೇ ಗೌಡ, ಜೀವದ ಮೇಲೆ ಭಯ ಇರೋನು ಬಂಡಾಯ ಮಾಡಲ್ಲ, ಬಂಡಾಯ ಮಾಡೋನು ಕಾಂಚ್ ಪಿಂಜಿ ನಿನ್ನ ಬಂದೂಕಿಗೆ ಹೆದರಲ್ಲ. ಹಾಗೆ ಹೀಗೆ ಬಡ್ಕೋಬೇಡ. ಹಿಂಡು ಹುಲಿಗಳ ಹಾಲು ಕುಡಿದ ಈ ಗಂಡೆದೆಯ ದೇಹ ನಿನಗೆ ಹೆದರುವ ಹೇಡಿ ನನ್ನಲ್ಲ. ನಿನ್ನನ್ನು ತುಂಡು ಬಡು ತೂರುವೆ ಈ ರೈತರ ರಾಜ್ಯದಲ್ಲಿ. ಸುಮ್ಮನೆ ನನ್ನ ಪರಿಹಾರ ಕೊಟ್ಟು ಇಲ್ಲಿಂದ ಪಾರಾಗಿ ಬಿಡು. ಪರಿಹಾರ ಕೊಡೋದು ಪರಿಹಾರ ಅಲ್ಲಿಲ್ಲ ತಮ್ಮ. ಕಂಡವ್ರ ಪರಿಹಾರ ಕೊಡಾಕ ಇದು ಏನು ಎಂಡಿಗಿರಿಯಣ ಸೊಸೈಟಿ ಮನೇಲಿ ತಮ್ಮ. ಖುದ್ದು ನಮ್ಮ ಗೌಡ್ರು ಮನಿ ಐತಿಲಿ ಗಜೇಂದ್ರ. ತೆಪ್ಪಾತ್ರಿ ಯಪ್ಪ ಅಂತೇಳಿ ನಮಸ್ಕಾರ ಮಾಡಿ ಮನಿ ಹೋಗ್ಬಿಡ್ಲಿ ತಮ್ಮ. ಎಚ್ಚರ, ನಮಗೆ ಎಚ್ಚರ ಹೇಳುವ ಹುಚ್ಚು ಸೊಳೆ ಮಕ್ಕಳ್ರೆ. ನಮ್ಮ ಗಜೇಂದ್ರರಿಗೆ ಸುಮ್ಮನೆ ಪರಿಹಾರ ಕೊಟ್ಟು ನಮ್ಮ ಆಸ್ತಿ ಎಲ್ಲ ನಮಗೆ ಬಿಟ್ಟು ಕೊಟ್ಟು ಬಿಡಿ. ಇಲ್ಲ ಇದ್ದರೆ ಇದೇ ಲಾಂಗಿನಿಂದ ನಿಮ್ಮನ್ನು ಕೊಚ್ಚಿ ಹಾಕಿ ಬಿಡುವೆ. ಪುಂಡ ಹುಲಿ, ನಿಮ್ಮಂತ ಪುಂಡರಿಗೆ ಗಂಡ ಹುಲಿ ಆಗಿರುವ ನಮ್ಮ ದನಿ ಎದರು ನಿಂತು ಮಾತನಾಡುವನು ನೀನ್ಯಾವನಲೇ ಬಚ್ಚ. ಲುಚ್ಚ, ನಿಮ್ಮಂತ ಸೊಕ್ಕಿನ ಶ್ರೀಮಂತರನ್ನು ಮೆಟ್ಟಿ ಹಾಕಲು ಬಂದಿದ್ದಾನೆ ಈ ರಣವಿಕ್ರಮ. ನನ್ನ ಹೆತ್ತ ತಂದೆಯ ತಾಯಿಯ ಕತ್ತು ಕೊಯ್ದು
ತನ್ನ ಆಸ್ತಿಯನ್ನೆಲ್ಲ ಎತ್ತಿ ಹಾಕಿದ ಶೇಡಿಗಾಗಿ ಇಂದು ನಿಮ್ಮ ಶಿರ ಕತ್ತರಿಸಲು ಬಂದ ರಣವಿಕ್ರಮ. ಜಗವೇ ಒಂದು ರಣರಂಗ, ರಣವಿಕ್ರಮ ಧೈರ್ಯ ಸಿಂಹದ ಮರಿಯೇ ಅಂದರೆ ಆ ಸತ್ತು ಹೋದ ಸಂಜೀವಪ್ಪನ ಬಚ್ಚೆ ಸಿಂಹದ ಮರಿ ಎಂದು ಸಮರ ಸಾಧಿಸಿ ಸೇಡು ತೀರಿಸಿಕೊಳ್ಳಲು ಬಂದರೆ ಕಾಡಿನ ಕಟ್ಕರ ಮುಖವಾಗಿ ನಿನ್ನ ಹೊಟ್ಟೆಯನ್ನು ಹರಿದು ಹಾಕುವೆ ನನ್ನ ಭದ್ರಕೋಟೆಯಲ್ಲಿ. ಲೇ ತಮ್ಮ ಅಂದ ಕಳ್ಕೊಂಡ್ ಆಚೀನ ಸಿಗಾಗ ಸಾಧ್ಯವಲ್ಲ ತಮ್ಮ. ಸುಮ್ಮ ನಮ್ಮ ಗೌಡ್ರ ಕೈ ಮುಗಿದು ಹೋಗ್ಬಿಡ್ರಿ ಅಪ್ಪ. ಲೇ ತ್ರಿಶೆಟ್ಟಿ, ಸಾಧ್ಯವಾಗದಿದ್ದರೆ ಸತ್ತು ಹೋಗಬೇಕಾಗುತ್ತದೆ ನಮ್ಮ ಕೈಯಲ್ಲಿ. ಸುಮ್ಮನೆ ರಣವಿಕ್ರಮನ ಜಮೀನು ಕೊಟ್ಟು ನನ್ನ ಪರಿಹಾರ ನನಗೆ ಕೊಟ್ಟು ಬಿಡು. ಪರಿಹಾರ ಪರಿಹಾರ ಕೊಡುವುದಕ್ಕೆ ನಾನೇನು ತಾನ ಶೂರ ಕಾರಣನಲ್ಲ ಮಗನೇ. ಪ್ರಾಣ ತೆಗೆಯುವ ಯಮರಾಜಲೇ ಮಗನೇ, ಯಮರಾಜ. ಯಮರಾಜನೆಂದು ಹಟ್ಟಹಾಸದಿಂದ ಮೆರೆಯುತ್ತ ನಿಮ್ಮಂತ ಕೆಟ್ಟ ಶ್ರೀಮಂತರನ್ನು ಮೆಟ್ಟಿಸಿಳ್ಳಲು ಬಂದ ಯಮ ಈ ರಣವಿಕ್ರಮ. ಪುಂಡ ಹುಲಿ ನಿಮ್ಮಂತ ಪುಂಡರಿಗೆ ಮಿಂಡನಾಗಿರುವ ನಮ್ಮ ದನಿಯನ್ನು ಮೆಟ್ಟಿಸಿಳ್ಳುತ್ತೇನೆ ಅಂತ ಬಂದರೆ ಇದೇ ಲಾಂಗಿನಿಂದ ನಿಮ್ಮ ಕೆಟ್ಟ ರುಂಡವನ್ನು ಮೆಟ್ಟಿಸಿಳ್ಳುವಲ್ಲಿ ಎಚ್ಚರ. ಲೇ ಮಾರಿಗುಡಿ, ತುತ್ತು ಕೂಳಿಗಾಗಿ ನೀಚ ಗೌಡನ ಮಾತು ಕೇಳಿ ಇಂಥ ಲುಚ್ಚ ಕೆಲಸ ಮಾಡ್ತಿಯಲ್ಲ, ನಾಚಿಕೆ ಆಗೋದ್ರಲ್ಲಿ ಏನಿನ ಏಸಿ ಜನ್ಮಕ್ಕೆ. ಏ ಬಡಬಿಕಾರಿ ನನ್ನ ಮಕ್ಕಳ್ರ್ಯಾ, ಮರ್ಯಾದೆಯಿಂದ ಇಲ್ಲಿಂದ ಹೊರಟು ಹೋದರೆ ಸರಿ, ಇಲ್ಲದಿದ್ದರೆ ಸುಟ್ಟು ಹಾಕಿ ಬಿಡುವೆ ನಿಮ್ಮ ಕೆಟ್ಟ ಶರೀರವನ್ನು. ಸುಟ್ಟು ಹಾಕುತ್ತೇನೆಂದು ಸಿಡಿದೆದ್ದು ಮುಂದೆ ಬಂದರೆ ಇದೇ ಲಾಂಗಿನಿಂದ ನಿನ್ನ ಕೊಚ್ಚಿ ಹಾಕಿ ಕಚ್ಚಿ ತಿಂದು ಬಿಡುವೆ ಕಾಡಿನ ಹುಲಿಯಾಗಿ. ಲೇ ರಣವಿಕ್ರಮ, ಮಚ್ಚು ತೋರಿಸಿ ಮುಚ್ಚಿ ಹಾಕುವ ಗಂಡವೇ ಗಂಡು ಇನ್ನೂ ಹುಟ್ಟಿಲ್ಲ ಈ ಬ್ರಹ್ಮಾಂಡದಲ್ಲಿ. ಒಂದು ವೇಳೆ ಹುಟ್ಟಿದ್ದೆ ಆದರೆ ಅವರ ರುಂಡವನ್ನು ಕತ್ತರಿಸಿ ಸರ ಮಾಡಿ ಮಾಡಿ ಹಾಕೊಳ್ಳಬಲ್ಲ ಈ ನಂಜೇಗೌಡ. ಎಲೇ ನಂಜೇಗೌಡ, ನಿಮ್ಮಂತ ಸೊಕ್ಕಿನ ಶ್ರೀಮಂತರನ್ನು ಮೆಟ್ಟಿ ಹಾಕಲು ಬಂದಿದ್ದಾನೆ ಈ ಪುಂಡ ಹುಲಿ. ರಾಜ ಹುಲಿ ಎಂದು ರೊಚ್ಚಿಗೆದ್ದು ಎಚ್ಚರ ತಪ್ಪಿ ಮಾತನಾಡಿದರೆ ಎತ್ತಬೇಕಾಗುತ್ತದೆ ನನ್ನ ಲಾಂಗನ್ನು. ಲೇ ಮಾರಿಗುಡಿ, ಈ ನೀಚ ಗೌಡನ ಮಾತು ಕೇಳಿ ನೀ ಹಾಡಿದರೆ ನೀನ ಬಾಲ್ಲ ಕತ್ತರಿಸೋದು ಗೊತ್ತು, ನಿನ್ನ ಗೌಡನ ಚೆಂಡ ಕತ್ತರಿಸೋದು ಗೊತ್ತು. ಈ ನಾಟಕದ ಅಂತ್ಯ ಆಗೋದ್ರೊಳಗೆ ನಿಮ್ಮನ್ನು ತುಳಿದು ನನಗೆಲ್ಲ ಗೊತ್ತು. ಏ ತಮ್ಮ, ನಮ್ಮ ಗೌಡ್ರ ಮನೆಗೆ ಬಂದಾರಲ್ಲ, ಮಟ್ಟ ಹಾಕಂತ ಬಂದಾರಲ್ಲ, ನಮ್ಮ ಗೌಡ್ರ ಕೈಯ ಚಟ್ಟ ಕಟ್ಕೊಂಡು ಹೋಗ್ಯಾರಲಿ ತಮ್ಮ. ಸುಮ್ಮನೆ ತೆಪ್ಪಾತ್ರಿ ಎಪ್ಪಾತ್ತೆ ಹೋಗ್ಬಿಡ್ಲಿ ಹುಡುಗ ಚಲಿಕರಿಗೆ. ಏ ತ್ರಿಶೆಟ್ಟಿ, ಚೆಲ್ಲಿಕೆರೆ ಹೋಗೋದು ನನಗೆ ಗೊತ್ತೈತಿ, ಹೋಗುವರ್ದ ನಿನ್ನ ಸುನಗ ಕಳ್ಸೋದು ನನಗೂ ಗೊತ್ತೈತಿ, ಹಂಗ ಬಿಡುದಿಲ್ಲ. ನಮ್ಮ ಯಾರು ಜೆಸಿಬ್ ಹೈ, ಒಂದು ಟಿಪ್ಪರ್ ಹೈ. ಹೋಗುತ್ತೇವೆ ತ್ರಿಶೆಟ್ಟಿ, ಹೋಗುತ್ತೇವೆ.
ಇಷ್ಟಕ್ಕೆ ವ್ಯವಹಾರ ಮುಗಿತಂದು ತಿಳಿದುಕೊಳ್ಳಬೇಡ. ನನ್ನ ಆಸ್ತಿ ಎಲ್ಲ ನಮ್ಮ ಗಜೇಂದ್ರನಿಗೆ ಸುಮ್ಮನೆ ಆಸ್ತಿ ಕೊಟ್ಟು ನನ್ನ ಪರಿಹಾರ ನನಗೆ ಕೊಟ್ಟು ಸುಮ್ಮನೆ ಬಿಟ್ಟು ಬಿಡಿ. ಹೋಗು ವಿಕ್ರಮ್ ಹೋಗು. ನಿನಗೇನು ತಿಳಿಯಬೇಕು ಈ ಗೌಡನ ಕಾರಸ್ಥಾನ? ನಿನ್ನಂತ ಬೆಟ್ಟದ ಹುಲಿಯ ಜೊತೆ ಬೇಟೆಯಾಡಲು ಸದಾ ಸಿದ್ಧ ಏ ನಂಜೇಗೌಡ. ಲೇ ಗೌಡ, ಹುಲಿ ಹುಲಿ ಅಂತ ಹಾರಾಡಬೇಡ. ಹುಲಿನ ಹೋಗ್ಬಿಡ್ದು, ಇಲ್ಲಿ ಮಾಡೇ ಹೋಗ್ತೀನಿ, ಬಿಡು ಸೀನ ಇಲ್ಲ. ಯಪ್ಪ, ನಿನ್ನ ಬಾಳೆ ತೋಟ ಹಾಡು ಮಾಡೋದು ನಾವು ರೈತರ ಮಕ್ಕಳದೀವು, ನಾವು ತಿಳಿದಾರಿದೀವು. ಅದಕ್ಕೆ ನಮ್ಮ ಗೌಡ್ರು 50 ಕೋಟಿ 30 ಲಕ್ಷ ರೂಪಾಯಿ ಎಲ್ಲ ತೆಗಿಟ್ರ ಅದ್ರಾಗ. ಅದಕ್ಕೆ ಮೋಸ ಮಾಡೋದು ಬೇಡ ಅಂತೇಳಿ ಕೊಡಾಕ್ತಾನೆ ಪರಿಹಾರ. ತೋರಪ್ಪ ನಿನ್ನ ಪರಿಹಾರ. ಬಂದ್ರಿ ನೀವು ಸೋಮವಾರ ಹೋಗೋದು, ಮಂಗಳವಾರ ಇಂದಕ್ಕೆ ಕೊನೆ ನಮಸ್ಕಾರ. ಇಷ್ಟಕ್ಕೆ ಅವರ ಮುಗಿತಂತ ತಿಳಿಬೇಡ. ಲೇ ಗೌಡ, ಇದು ಅಂತವಲ್ಲ ಮಗನ, ಆರಂಭ ಆರಂಭ. ಬರ್ತೀನಿ. ಗಡ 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 ಗುಡು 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 ಗಡ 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 ನಡುಗಿ ಸಮಂತ ಗುಡು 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 ಗುಡುಗು ಸಮಂತ ವೀರಭದ್ರ. ದನಿ ಅವರನ್ನೇ ಸುಮ್ಮನೆ ಬಿಟ್ಟಿದ್ದೆ ತಪ್ಪಾಯಿತು. ನೀವು ಅಪ್ಪಣೆ ಕೊಟ್ಟಿದ್ದರೆ ಇಷ್ಟೊತ್ತಿಗೆ ಅವರ ಶಿರ ನಿಮ್ಮ ಪಾದ ಕೆಳಗೆ ಇರುತ್ತಿತ್ತು. ಯೋಧ ಆಯುಧ ಯೋಧ ಆಯುಧ. ಕಂಡವರ ರುಂಡ ಹಾರಿಸುವ ಪುಂಡ ಯಮರಾಜ ನಾನಾಗಿರುವಾಗ ಅದ್ಯಾರ ರುಂಡ ಹಾರಿಸಬೇಕು ಹೇಳು ಮಾವ? ತಕ್ಷಣ ಹೋಗುವೆ. ಮತ್ಯಾರು ರಾಜ? ನನ್ನ ಪರಮ ವೈರ್ಯಾದ ಗಜೇಂದ್ರ ಮತ್ತು ರಣವಿಕ್ರಮ ರುಂಡ ಹಾರಬೇಕು. ಓಕೆ ಮಾವ, ಓಕೆ. ಆ ರಣವಿಕ್ರಮ ಹಿಂದೆ ನನಗೆ ಎಚ್ಚರಿಕೆ ಗಂಟೆ ಬಾರಿಸಿ ಹೋಗಿದ್ದಾನೆ. ನೀನು ಅಪ್ಪನೆ ಕೊಟ್ಟರೆ ಸಾಕು, ಅವನನ್ನು ಕ್ಷಣದಲ್ಲೇ ಸಾವಿಸಿ ಬಿಡುತ್ತೇನೆ. ರಾಜ, ಈಗ ಅದನ್ನೆಲ್ಲ ವಿಚಾರ ಮಾಡಬೇಡ, ಹಿಕ್ಕಟ್ಟು ವಿಚಾರ ಮಾಡೋಣ. ಈ ಖುಷಿಗಾಗಿ ಒಂದು ಕ್ಲಬ್ ಡ್ಯಾನ್ಸ್ ಹೋಗ್ಸೋಣ. ಲೇ ಸೆಟ್ಟಿ, ರೆಡಿ ಮಾಡ. ಶೆಟ್ಟಿ, ನನ್ನ ಮಿತ್ರ ಹೇಳಿದ ಮೇಲೆ ಮುಗಿಯಿತು. ಆ ಪಕ್ಕದ ಮನೆ ಪದ್ಮನನ್ನು ಕರೆಸು, ಜಲ್ದಿ ಕ್ಲಬ್ ಡ್ಯಾನ್ಸ್ ಕರೆಸು. ರಾಜ, ನೀನು ಈಗಲೇ ಹೋಗಿ ಫ್ಯಾಕ್ಟ್ರಿ ಕಡೆ ಅವೆಲ್ಲ ವಿಚಾರ ಮಾಡ್ಕೊಂಬ ಹೋಗಿ. ಓಕೆ ಮಾವ, ಹೋಗುವೆ. ಲೇ ಸಟ್ಟಿ ಮಾರಿಗುಡೆ, ನೀವು ಈಗಿಂದೀಗಲೇ ಹೋಗಿ ಕಪ್ಪತ್ ಗುಡ್ಡದ ಹತ್ತಿರ ಇರುವ ರಣವಿಕ್ರಮಣ ಆಸ್ತಿಯನ್ನು 20 ಎಕರೆ ಇದೆ, ಅದನ್ನು ವಿಡಿಯೋ ಮಾಡಿಕೊಂಡು ಬಾ. ಮುಂದೆ ಅದರಲ್ಲಿ ಫ್ಯಾಕ್ಟ್ರಿ ಕಟ್ಟಬೇಕು. ಓಕೆ ಬಾಸ್, ಈಗಲೇ ಹೋಗಿ ಬರುತ್ತೇನೆ. ಆತ್ರಿ ಮಾರಿಗುಡಿ ನಾವು ಹೋಗಿ ವಿಡಿಯೋ ಮಾಡ್ಕೊಂಡ್ ಬರ್ತೀವ್ರಿ. ನೀವು ಆರಾಮ್ ರೆಸ್ಟ್ ತೊಗೊಂಬರ್ರಿ. ಓಕೆ ಓಕೆ. ತಂದೆ ಶಾಂತಾನಂದ, ಬಡವರ ಬಾಳಲ್ಲಿ ಎಷ್ಟೊಂದು ಕಣ್ಣೀರಿನ ನಾಟಕವಾಡಿಸ್ತಾ ಇದ್ದೀಯ ತಂದೆ. ಮನೆಯಲ್ಲಿ ಒಂದು ಬಿಡಿ ಕಾಸು ಇಲ್ಲ. ಹೆಂಡತಿ ಅನ್ನೋದು ಆಸ್ಪತ್ರೆಗೆ ತೋರಿಸಬೇಕೆಂದರೆ ಈ ಬಡವನ ಹತ್ತಿರ ಒಂದು ಬಿಡಿ ಕಾಸು ಇಲ್ಲ ತಂದೆ. ಹೇಗಾದರೂ ಮಾಡಿ
ಈಗಾದರೂ ಮಾಡಿ ನನ್ನ ಹೆಂಡತಿಯನ್ನು ಉಳಿಸಿಕೊಳ್ಳಬೇಕಾದರೆ ಇದ್ದ ಒಂದು ಬಾಳೆ ತೋಟವನ್ನಾದ್ರೂ ಅಡಬಿಟ್ಟ ಸಾಲ ಕೇಳಬೇಕಾದ್ರೆ ಯಾರೋ ಪಾಪಿಗಳು ನನ್ನ ಬಾಳೆ ತೋಟವನ್ನು ಕತ್ತರಿಸಿ ಹಾಕಿ ಬಿಟ್ಟಿದ್ದಾರೆ ತಂದೆ. ಈ ಊರಲ್ಲಿ ದಾನ ಸೂರ ಕರ್ಣರು ಸಾಕಷ್ಟು ಜನರು ಹುಟ್ಟಿದ್ದಾರೆ. ಆದರೆ ಸಂಕಷ್ಟದಲ್ಲಿದ್ದ ರೈತನ ಬಾಳಿಗೆ ಎತ್ತಿ ಹಿಡಿಯುವ ನೌಕೆಯಾಗುವರು ಯಾರು ಇಲ್ಲ ಈ ಸಮಾಜದಲ್ಲಿ. ತಂದೆ, ಗುರು ಶಾಂತಾನಂದ, ಗುರು ಪುಟ್ಟಯ್ಯಜ್ಜ, ಯಾರಾದರೂ ಈ ಸಮಾಜದಲ್ಲಿ ಬಡವನ ಬಾಳಿಗೆ ಬೆಳಕಾಗುವ ಕರುಣಾಮಯನ ತೋರಿಸು ತಂದೆ, ತೋರಿಸು. ತೋರಿಸು ತಂದೆ, ತೋರಿಸು. ಯಾಕಪ್ಪ ನಿನ್ನ ಕಣ್ಣಂಚಿನಲ್ಲಿ ನೀರು ನನ್ನ ತಾಯಿಗೆ ಗುಣವಾಗಲಿಲ್ಲವೇ? ಮಗು ಕಂದ ಕುಮಾರ, ನಿನ್ನ ತಾಯಿಗೆ ಗುಣವಾಗಬೇಕಾದ್ರೆ 2 ಲಕ್ಷ ರೂಪಾಯಿ ಹಣ ಕೇಳ್ತಾ ಇದ್ದಾರಪ್ಪ. ಹೇಗಾದರೂ ಮಾಡಿ ನನ್ನ ತಾಯಿಯನ್ನು ಉಳಿಸಿಕೊಡಪ್ಪ. ಹೇಗೆ ಉಳಿಸಿಕೊಳ್ಳಲಿ ತಂದೆ ಕಂದ, ಹೇಗೆ ಉಳಿಸಿಕೊಳ್ಳಲಿ? ಬಡವರಾಗಿ ಹುಟ್ಟಿದ ಮೇಲೆ ಆಪತ್ತು ಬರಬಾರದು ಕಂದ, ಬರಬಾರದು. ಬಂದರು ಕೂಡ ಕುಮಾರ, ಬಂದರು ಕೂಡ ಪರಮಾತ್ಮ, ಆ ಪರಮಾತ್ಮ ಒಂದೇ ಏಟಿಗೆ ನಮ್ಮನ್ನು ಕರೆದುಕೊಂಡು ಹೋದ್ರೆ ನೆಮ್ಮದಿಯಿಂದ ಅದು ಇರ್ತೀವಿ ಕುಮಾರ. ಇದ್ದ ಒಬ್ಬ ಕಂದ ತನ್ನ ತಾಯಿಯನ್ನು ಉಳಿಸಿಕೊಳ್ಳು ಎಂದು ಕೇಳಿದಾಗ ಯಾವ ತಂದೆಗೆ ಸಂಕಟವಾಗುವುದಿಲ್ಲ ತಂದೆ. ಈಗ ತಾನೇ ಬಂದೇನಪ್ಪ ಕಾಡಿನಿಂದ? ಹೌದಪ್ಪ, ನಮ್ಮ ತಾಯಿ ಆಸ್ಪತ್ರೆಗೆ ಹೋದ ವಿಷಯ ತಿಳಿದು ಈಗ ತಾನೇ ಬಂದೆ. ಎಂತ ಮಾತನಾಡ್ತಾ ಇದೆಯಪ್ಪ? ಹೊಟ್ಟೆಯಲ್ಲಿ ಹುಟ್ಟಿದ ಮಗನಾಗಿದ್ದರೂ ಪರವಾಗಿಲ್ಲ, ಸಾಕು ಮಗನಾಗಿ ನಿನ್ನ ತಾಯಿಯ ಮೇಲೆ ಎಷ್ಟೊಂದು ಪ್ರೀತಿ ಇಟ್ಟಿದ್ದೀಯಾಕ? ಅಣ್ಣ, ಇದೇನ ನಿನ್ನ ಕಣ್ಣಂಚಿನಲ್ಲಿ ಕಣ್ಣೀರು, ನನ್ನ ಅತ್ತಿಗೆ ಗುಣವಾಗಿಲ್ಲ. ನನ್ನ ಬಾ, ನಿನ್ನ ಅತ್ತಿಗೆ ಗುಣವಾಗಬೇಕಾದ್ರೆ ಆಸ್ಪತ್ರೆಯಲ್ಲಿ 2 ಲಕ್ಷ ಹಣ ಕೇಳ್ತಾ ಇದ್ದಾರೆ ತಮ್ಮ, ಹಣ ಕೇಳ್ತಾ ಇದ್ದಾರೆ. ಇದ್ದ ಬಾಳೆ ತೋಟವನ್ನಾದರೂ ಅಡವಿಟ್ಟು ಸಾಲ ಕೇಳಬೇಕಾದ್ರೆ ನನ್ನ ಬಂಗಾರದಂತ ಬಾಳೆ ತೋಟವನ್ನು
ಕತ್ತರಿಸಿ ಹಾಕಿದ್ದಾರಪ್ಪ ಈ ಊರಿನ ಪ್ರೌಢಿಗಳು. ಅಪ್ಪ, ನಮ್ಮ ಬಾಳೆ ತೋಟವನ್ನು ಕತ್ತರಿಸಿದವರು ಬೇರೆ ಯಾರು ಅಲ್ಲ, ಈ ಊರಿನ ಬಂಡಗೌಡ. ಹೌದು ಅಣ್ಣ, ನಮ್ಮ ಬಾಳೆಯ ತೋಟ ಹಾಳು ಮಾಡಿದ ಸೇಡಿಗಾಗಿ ಇಂದು ಆ ಗೌಡನ ಮನೆಗೆ ನುಗ್ಗಿ 1 ಲಕ್ಷ ಪರಿಹಾರಧನ ತಂದಿದ್ದೇವೆ. ಎಂತಮ್ಮ, ಆ ಗೌಡನ ಮನೆಗೆ ನುಗ್ಗಿ ಪರಿಹಾರ ತಂದಿದ್ದೀರ? ನೋಡು ಗಜೇಂದ್ರ, ಆದಷ್ಟು ಬೇಗ ಹಣವನ್ನು ಆಸ್ಪತ್ರೆಗೆ ಕಟ್ಟಿ ಬರೋಣ ಬಾರಪ್ಪ. ನಡಿಯಪ್ಪಾಜಿ, ಬೇಗ ಹೋಗಿ ನಮ್ಮ ತಾಯಿಯನ್ನು ಬದುಕಿಸಿಕೊಳ್ಳೋಣ. ನಿಂತ್ಕೊಳ್ಳಿ ಮಾವ. ಅಂದ ಹಾಗೆ ಇವನು ಯಾರು? ಅಮ್ಮ, ಇವರು ಬೇರೆ ಯಾರು ಅಲ್ಲಮ್ಮ, ನನ್ನ ಆತ್ಮೀಯ ಸ್ನೇಹಿತನ ಮಗ. ಚಿಕ್ಕಂದನಿದ್ದಾಗ, ಈ ಮಗು 10 ವರ್ಷದ ಬಾಲಕನಿದ್ದಾಗ ಇವನ ತಂದೆ ತಾಯಿಯನ್ನು ಈ ಊರಿನ ನಂಜೇಗೌಡ ತುಂಡು ತುಂಡಾಗಿ ಕತ್ತರಿಸಿ ಬಿಟ್ಟಮ್ಮ. ಆದ್ರೆ ಇವು ನಮ್ಮ ಗೆಳೆಯನ ಮಗನೆಂದು ಗೊತ್ತಾದ್ರೆ ಇವನನ್ನು ಸಾಯಿಸನೆ ಮಂಜಿಕೆಯಿಂದ ಇವನನ್ನು ಕಾಡಲ್ಲಿ ಬಿಳಿಸಿ ದೊಡ್ಡವನಾಗಿ ಮಾಡಿದ್ದೇನಮ್ಮ. ಏನು ಯಜಮಾನ್ರು ಕೈಯಲ್ಲಿ ಬ್ಯಾಗ್ ಹಿಡಿದುಕೊಂಡಿದ್ರಲ್ಲ ರೀ, ಇದರಲ್ಲಿ ಏನಿದೆ? ಇದರಲ್ಲಿ 1 ಲಕ್ಷ ಹಣವಿದೆ ಸರೋಜ, ಆಸ್ಪತ್ರೆಗೆ ತುಂಬಬೇಕಾಗಿದೆ. ರೀ, ಹಾಗಾದ್ರೆ ಈ ಹಣವನ್ನೇ ನನಗೆ ಕೊಟ್ಬಿಡ್ರಿ. ಬೇಡ ಸರೋಜ, ಬೇಡ. ಬಡವಗಳನ್ನ ಮಾಡಿಸ್ಕೊಳ್ರಿ. ಬೇಡ ಸರೋಜ, ಬೇಡ. ನನ್ನ ಅತ್ತಿಗೆ ಹಾರ್ಟ್ ಆಪ್ಷನ್ ಇದೆ, ಅದಕ್ಕಾಗಿ ಈ ದುಡ್ಡು ಆಸ್ಪತ್ರೆಗೆ ತುಂಬಬೇಕಾಗಿದೆ. ನನ್ನ ಅತ್ತಿಗೆ ಗುಣವಾಗಿ ಬಂದ ಮೇಲೆ ನಾನೇ ನಿನಗೆ ಬಂಗಾರದ ಒಡಿ ಮಾಡಿಸಿಕೊಡುತ್ತೇನೆ. ನೋಡಮ್ಮ, ಅಮ್ಮ ಸರೋಜ, ನನ್ನ ತಮ್ಮ ಹೇಳುವ ಮಾತಲ್ಲಿ 100ಕ್ಕೂ 100 ಸತ್ಯವಿದೆಯಮ್ಮ. ಭೂತಾಯಿಯನ್ನು ನಂಬಿದ ನಮ್ಮಂತ ರೈತರು ಭೂತಾಯಿ ಒಳ್ಳೆಯ ಫಸಲನ್ನು ಕೊಟ್ಟ ಮೇಲೆ ಆ ಬಂದ ಫಸಲಿನಿಗೆ ಬಂಗಾರ ಒಡೆ ಮಾಡಿಸಿಕೊಡುತ್ತೇನಮ್ಮ. ಮಾವ, ಸಾಕು, ನಿಲ್ಲಿಸಿ ನಿಮ್ಮ ಮಾತನ್ನ. ನನಗೆ ಹಣ ಬೇಕು ಅಷ್ಟೇ. ಸರೋಜ, ಈ ಹಣವನ್ನು ಆಸ್ಪತ್ರೆಗೆ ಕಟ್ಟದಿದ್ದರೆ ನನ್ನ ಹೊತ್ತಿಗೆ ಹಣ ಬೀಳುವುದು ಖಂಡಿತ. ನಿನ್ನ ಅಧಿಕಾರ ನನ್ನ ಮುಂದೆ ಚಲಿಸಬೇಡ. ನಾನು ತನ್ನ ನಾಯಿ ನೀನು. ಮುಚ್ಚರಿ ಬಾಯಿನ. ನಾನು ಈ ಮನೆಗೆ ನಾಯಿಯಾಗಿ ಬಂದಿಲ್ಲ. ಕಾಲೇಜಲ್ಲಿ ನಿಮ್ಮನ್ನ ಪ್ರೀತಿ ಮಾಡಿ ನನ್ನ ಹೆಸರಿಗೆ 10 ಎಕರೆ ಜಮೀನನ್ನು ತೆಗೆದುಕೊಂಡು ಬಂದು ನನ್ನ ಮದುವೆ ಆಗಿದ್ದೀನಿ. ಹೌದಾ ಸರೋಜವ್ವ, ನೀ ಹೇಳುವ ಮಾತು ಸತ್ಯವಿದೆ. ನಮ್ಮ ಮನೆಯ ಪರಿಸ್ಥಿತಿ ಅರ್ಥ ಮಾಡಿಕೊಳ್ಳಬೇಕಲ್ವೇ? ಲೋ, ಅರ್ಥದ ಮಾತು ಹೇಳುವ ಅನರ್ಥ. ನಾನು ಈ ಮನೆ ಯಜಮಾನ್ತೀನಿ. ಇಷ್ಟ ಬಂದಂತ ಒಡವೆಗಳನ್ನ ಮಾಡಿಸ್ಕೊಂಡು ಹಾಕೊಂಡು ಮೆರಿಬೇಕನ್ನೋದು ನನ್ನ ಆಸೆ. ಅದನ್ನು ಕೇಳಕ್ಕೆ ನೀನು ಸರೋಜ, ನಿನ್ನ ಆಸೆಗೆ ಸ್ವಲ್ಪ ಮಿತಿ ಇರಲಿ. ನಿಮ್ಮ ಉಪದೇಶ ನನಗೆ ಬೇಕಾಗಿಲ್ಲ. ಈ ಮನೆಯಲ್ಲಿ ನಿಮಗೆ ಹೇಗೆ ತಿಳಿತೋ ನೀವು, ನನಗೆ ಹೇಗೆ ತಿಳಿತೋ ನಾನು ಬರ್ತೀನಿ. ಅಣ್ಣ, ಅವಳ ಮಾತನ್ನು ಏನು ಕೇಳ್ತಿರುವೆ? ಈ ಹಣವನ್ನು ಒಯ್ದು ಆಸ್ಪತ್ರೆಗೆ ಕಟ್ಟಿ ಬಾ. ಹೆಂಗಸರ ಬುದ್ಧಿ ಮನಕಾಲ್ ತಗಂತ ಅವಕ್ಕೆ ಏನ್ ತಿಳ್ತಾನ, ಹೋಗಿ ಕಟ್ಟಿ ಬಾ. ವಿಕ್ರಮ, ಆ ಬ್ಯಾಗನ್ನು ತೆಗೆದುಕೊಳ್ಳಪ್ಪ. ಮೊದಲು ಹೋಗಿ ನಾವು ಇಬ್ಬರು ಆಸ್ಪತ್ರೆಗೆ ಹಣ ಕಟ್ಟಿ ಬರೋಣ. ನಡಿಯಪ್ಪಾಜಿ, ಬೇಗ ಹೋಗಿ ನಮ್ಮ ತಾಯಿಯನ್ನು ಬದುಕಿಸಿಕೊಳ್ಳೋಣ. ಅಪ್ಪಾರ, ಆಸ್ಪತ್ರೆಯಲ್ಲಿ ಹೆಣ್ಮಕ್ಳು ತೀರ್ಕೊಂಡಿದ್ದಾರೆ. ಏನು? ಆಸ್ಪತ್ರೆ ಹೆಣ್ಣು ತೀರ್ಕೊಂಡಳು? ಕಾವೇರಿ! ಸಂಸಾರಿ ಎಂಬ ನೌಕೆಯಲ್ಲಿ ಸುಂದರವಾಗಿ ನಾವಿಬ್ಬರು ಸಾಗುವಾಗ ಬಾಳೆಂಬ ದೋಣಿಯಲ್ಲಿ 2 ಗಾಲಿಯ ಚಕ್ಕಡಿಯಾಗಿ ನಮ್ಮಿಬ್ಬರು ಸಂಸಾರ ಸಾಗ್ತಾ ಇತ್ತು. ಆದರೆ ಕಾವೇರಿ, ಇಂದು ನನ್ನ ಒಂದು ಬಂಡಿಯ ಗಾಲಿ ಕಳಿಸಿ ಹೋಯಿತು. ಕಾವೇರಿ,
ಅಮ್ಮ, ನಿನ್ನ ಮುದ್ದು ಮಗನಂತೆ ಇದ್ದು ಜೀವನ ಮಾಡಬೇಕೆಂದರೆ ನಮ್ಮನ್ನೆಲ್ಲ ಅನಾಥ ಮಾಡಿ ಸ್ವರ್ಗ ಸತ್ತು ಸ್ವರ್ಗ ಸೇರಿದೆಯಾ ತಾಯಿ? ಅತ್ತಿಗೆ ಹೆತ್ತ ಮಗನಂತೆ ತುತ್ತು ಮಾಡಿ ಉಣಿಸುತ್ತಿದ್ದೆ. ನೀ ಸತ್ತ ಮೇಲೆ ಖಂಡಿತ ನಾನು ಬದುಕುವುದಿಲ್ಲ ಅತ್ಯಮ್ಮ, ಬದುಕುವುದಿಲ್ಲ. ಕಾವೇರಿ, ನಾನು ತೋಟಕ್ಕೆ ಹೋಗದು ಬಂದ ಮೇಲೆ ಕಂಡವರ ಕಾಲಿಡಿದು ಕೇಳಿದರು ಕೂಡ ಯಾರು ಈ ರೈತನಿಗೆ ಒಂದು ಬಿಡಿ ಕಾಸು ಕೊಡಲಿಲ್ಲ. ಕಾವೇರಿ, ಬಿಡಿ ಕಾಸು ಕೊಡಲಿಲ್ಲ. ದಯವಿಟ್ಟು ನನ್ನನ್ನು ಕ್ಷಮಿಸಿ ಬಿಡು ಕಾವೇರಿ. ನಾನು ಅಮ್ಮ ಅಂದರೆ ಸಾಕು, ನನಗೆ ಕೈ ತುತ್ತು ಮಾಡಿ ಊಟ ಉಣಿಸುತ್ತಿದ್ದೆ. ಈಗ ನೀನಿಲ್ಲದೆ ನಾನು ಹೇಗೆ ಬದುಕಿರಲಿ? ಮಗು, ಎತ್ತ ತಾಯಿ ನೆನಪಾಗ್ತಾ ಇದೆಯೇನೋ ನಿನಗೆ? ಎತ್ತ ತಾಯಿ ನೆನಪಾಗ್ತಾ ಇದೆಯೇನೋ? ಎತ್ತ ತಾಯಿಯನ್ನು ಕಳೆದುಕೊಂಡ ಮಕ್ಕಳಿಗೆ ಮಾತ್ರ ಗೊತ್ತಾಗೋದು ಈ ತಾಯಿಯ ಕರುಳಿನ ಕೂಗು. ಅಣ್ಣ, ದೇವರಂತ ಹೊತ್ತಿಗೆ ಸತ್ತ ಹೋದ ಮೇಲೆ ಹೇಗೆ ಜೀವನ ಮಾಡುವುದನ್ನ ಈ ಮನೆಯಲ್ಲಿ? ಕಾವೇರಿ, ಪ್ರತಿನಿತ್ಯ ನಾನು ಹೊಲಕ್ಕೆ ಹೋಗಿ ಬಂದಾಗ ನಿನ್ನ ಸೀರೆ ಸೆರಗಿನಿಂದ ನನ್ನ ಮುಖ ಒರೆಸಿ ನನ್ನನ್ನು ಮುದ್ದಾಡುತ್ತಿದ್ದೆಯಲ್ಲ ಕಾವೇರಿ. ನಿನ್ನಂತ ಹೆಂಡತಿಯನ್ನು ಕಳೆದುಕೊಂಡು ನಾನು ಬದುಕುವುದಿಲ್ಲ ಕಾವೇರಿ, ಬದುಕುವುದಿಲ್ಲ. ಏಕೋ ಅತ್ತಿಗೆ ಸತ್ತ ಮೇಲೆ ನಿಮಗೆ ಅಷ್ಟೊಂದು ಸಂಕಟ ಮಾಡ್ತಾ ಇದ್ದೀರಾ? ಸಮಾಧಾನ ಮಾಡಿಕೊಳ್ಳಿ ಯಜಮಾನ್ರಿ, ಸಮಾಧಾನ ಮಾಡಿಕೊಳ್ಳಿ. ಸತ್ತು ಸ್ವರ್ಗ ಸೇರಿದ ತಾಯಿ ಅಂತ್ಯ ಸಂಸ್ಕಾರ ಮಾಡೋಣ ಬನ್ನಿ. ನೋಡಪ್ಪ, ಅಂತ್ಯ ಸಂಸ್ಕಾರ ಮಾಡೋದು ಹೋಗೋಣ. ಆಯ್ತು ನಡ್ರಪ್ಪ, ಹೋಗೋಣ. ನಗತೈತಿ ದೈವ ಇಲ್ಲಿ, ಅಳತೈತಿ ಜೀವ ಇಲ್ಲಿ. ನಗತೈತಿ ದೈವ ಇಲ್ಲಿ, ಅಳತೈತಿ ಜೀವ ಇಲ್ಲಿ. ವಿಧಿಯಾಟ ಕಂಡೋರ್ಯಾರು ಮಾನವ, ವಿಧಿಯಾಟ ಕಂಡೋರ್ಯಾರು ಮಾನವ. ನಗತೈತಿ ದೈವ ಇಲ್ಲಿ, ಅಳತೈತಿ ಜೀವ ಇಲ್ಲಿ. ನಗತೈತಿ ದೈವ ಇಲ್ಲಿ, ಅಳತೈತಿ ಜೀವ ಇಲ್ಲಿ. ವಿಧಿಯಾಟ ಕಂಡೋರ್ಯಾರು ಮಾನವ, ವಿಧಿಯಾಟ ಕಂಡೋರ್ಯಾರು. ಸಮಾಧಾನ ಮಾಡಿಕೊಳ್ಳಣ್ಣ, ಸಮಾಧಾನ ಮಾಡಿಕೋ. ಕುಣಿಸೋನು ಕುಣಿಯೋರು
ಯಾಕೆ ಸಾಹೇಬ್ರೆ ನಾವೇನು ತಪ್ಪು ಮಾಡಿದ್ದೇವೆ? ಏನು ತಪ್ಪು ಮಾಡಿದ್ದೀರಾ ಅಂತ ಕೇಳ್ತಿರಲ್ಲ. ನಿಮ್ಮ ಮನೆಯಲ್ಲಿ ಕೋಟಾ ನೋಟಿನ ವ್ಯವಹಾರ ನಡೀತಾ ಇದೆ ಅಂತಲ್ಲ? ಏನು ಹೇಳ್ತಾ ಇದ್ದೀರಿ ಸಾಹೇಬ್ರೆ? ನಮ್ಮ ಮನೆಯಲ್ಲಿ ಕೋಟಾ ನೋಟು ವ್ಯವಹಾರ ಇಲ್ಲ ಸಾಹೇಬ್ರೆ. ಯಾರು ತಪ್ಪಾಗಿ ನಿಮಗೆ ಇನ್ಫಾರ್ಮೇಶನ್ ಕೊಟ್ಟಿದ್ದಾರೆ ಸರ್. ಹಾಗಾದರೆ ಈ ಸೂಟ್ ಕೇಸ್ನಲ್ಲಿ ಏನಿದೆ? ಇಲ್ಲ ಸಾಹೇಬ್ರೆ, ಇದರಲ್ಲಿ ಕೋಟಾ ನೋಟು ಇಲ್ಲ. ಬೇಕಾದ್ರೆ ನೀವೇ ನೋಡಿ. ಹಾಗಾದರೆ ಬಿಚ್ಚಿ ತೋರಿಸಿ ಅದನ್ನು. ಇದರಲ್ಲಿ ಕೋಟಾ ನೋಟ್ ಇದೆಯಲ್ಲ ಸಾಹೇಬ್ರೆ. ಯಾಕೆ ಈ ರೀತಿ ಮಾತಾಡ್ತಾ ಇದ್ದಾರೆ ಸಾಹೇಬ್ರೆ? ಅರೆಸ್ಟ್ ಮಾಡಬೇಡಿ ಸಾಹೇಬ್ರೆ, ಅರೆಸ್ಟ್ ಮಾಡಬೇಡಿ. ನಿಮ್ಮ ಕಾಲಿಗೆ ಬಿದ್ದು ಬದ್ಮಾಸ್ ಮಾಡುವುದೆಲ್ಲ ಮಾಡಿ ಮತ್ತದು ಕೋಟಾ ನೋಟ್ ಅಲ್ಲ ಅಂತ ಹೇಳ್ತೀಯಲ್ಲ ಸಾಹೇಬ್ರೆ. ಈ ಒಂದು ಪರಿಸ್ಥಿತಿಯಲ್ಲಿ ದಯವಿಟ್ಟು ನೀವು ನಮ್ಮನ್ನು ಅರೆಸ್ಟ್ ಮಾಡಬೇಡಿ ಸಾಹೇಬ್ರೆ. ಬೇಕಾದ್ರೆ ಆ ನೋಟು ಕೊಟ್ಟವ್ರು ಯಾರಂತೂ ಕೇಳಿ ನಾನು ಹೇಳುತ್ತೇನೆ ಸಾಹೇಬ್ರೆ. ನೋಟು ಕೊಟ್ಟವನು ಬೇರೆ ಯಾರು ಅಲ್ಲ ಸಾಹೇಬ್ರೆ, ಇದೇ ಊರಿನ ಗರ್ಭ ಶ್ರೀಮಂತ ನಂಜೇಗೌಡ ಕೊಟ್ಟಿದ್ದು. ಲೇ ಹಲ್ಕಟ್ ನನ್ನ ಮಕ್ಕಳ್ರಿ, ಮಾಡುವುದೆಲ್ಲ ಮಾಡಿ ಇದನ್ನೆಲ್ಲ ನಂಜೇಗೌಡನ ಮೇಲೆ ಹಾಕೋದ? ಅರೆಸ್ಟ್. ನಮ್ಮ ತಾಯಿ ಆಸ್ಪತ್ರೆಯಲ್ಲಿ ತೀರಿಕೊಂಡಿದ್ದಾಳೆ. ಅವಳ ಅಂತ್ಯ ಸಂಸ್ಕಾರ ಮಾಡುವವರೆಗೆ ಬಿಟ್ಟು ಬಿಡಿ ಸರ್, ಬಿಟ್ಟು ಬಿಡಿ. ಇದನ್ನೆಲ್ಲ ಇಲ್ಲಿ ಹೇಳೋದಿಲ್ಲ, ಸ್ಟೇಷನ್. ವಿಕ್ರಮ್, ಜೋಡು ಹುಲಿಗಳಂತೆ ಕೂಡಿ ಬದುಕಬೇಕೆಂದರೆ ನಮ್ಮನ್ನು ಆಗಲಿ ಜೈಲು ಸೇರಿದೆ. ವಿಕ್ರಮ್, ಜೈಲು ಸೇರಿದೆಯ? ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ? ಎಲ್ಲಿದೆಯೋ ನ್ಯಾಯ ಅಂದ, ಎಲ್ಲಿದೆಯೋ ನ್ಯಾಯ? ಬಡವರು ನ್ಯಾಯ ಕೇಳುವುದೇ ಅನ್ಯಾಯ, ಬಡವರು ನ್ಯಾಯ ಕೇಳುವುದೇ ಅನ್ಯಾಯ. ನ್ಯಾಯ ಎಲ್ಲಿದೆ? ನ್ಯಾಯ ಎಲ್ಲಿದೆ? ಎಲ್ಲಿದೆಯೋ ನ್ಯಾಯ ಅಣ್ಣ, ಎಲ್ಲಿದೆಯೋ ನ್ಯಾಯ? ತಮ್ಮ, ಅತ್ತಿಗೆ ಹಿಡಿ ಬಂಡು ಹಾಕಬೇಕೆಂಬ ಋಣವ ಭಾರ ಕಳೆದುಕೊಂಡು ಹೋದ ಬಿಟ್ಟ ನಮ್ಮ ವಿಕ್ರಮ. ನೋಡುತ್ತಮ್ಮ, ಆದದ್ದೆಲ್ಲ ಶ್ರೀ ಗುರು ಶಾಂತಾನಂದನ ಮೇಲೆ ಭಾರ ಹಾಕಿ ಆ ನಿನ್ನ ಅತ್ತಿಗೆ ಅಂತ ಸಂಸ್ಕಾರ ಮಾಡೋಣ ಬಾರಪ್ಪ. ನಡೆಯಣ್ಣ, ಸಂಸ್ಕಾರ ಮಾಡಿ ಹತ್ತಿಗೆ ಇದು ಮುಗಿಸೋಣ. ನಡೆ, ಹೋಗೋಣ. ಜೀವಜ್ಯೋತಿಯೇ ಜೀವಜ್ಯೋತಿಯೇ ನನ್ನ ಒಂಟಿಯಾಗಿ ಬಿಟ್ಟು ಹೋದೆ ಯಾವ ನೀಲಿ, ನನ್ನ ಒಂಟಿಯಾಗಿ ಬಿಟ್ಟು ಹೋದೆ ಯಾವ ನೀಲಿ. ಜೀವಜ್ಯೋತಿಯೇ ಜೀವಜ್ಯೋತಿಯೇ ನನ್ನ ಒಂಟಿಯಾಗಿ ಬಿಟ್ಟು ಹೋದೆ ಯಾವ ನೀಲಿ, ನನ್ನ ಒಂಟಿಯಾಗಿ ಬಿಟ್ಟು ಹೋದೆ ಯಾವ ನೀಲಿ.
ಪ್ಯಾಂಟ್ ಪೀಸ್ ಮಾಡಿರ್ತಾರೆ. ಗಿರಿಯಪ್ಪ ಮಳೆಯಪ್ಪ ಕುಸ್ಬಿ ಅವರು ಸಾಧ್ವಿ ಪಾತ್ರಕ್ಕೆ 100 ರೂಪಾಯಿ ಕೊಟ್ಟಿರ್ತಾರೆ. ಅವರಿಗೆ ಧನ್ಯವಾದಗಳು. ಅವರಿಗೆ ತುಂಬಾ ಆಭರಣೀಯಾಗಿರುತ್ತೇನೆ. ಶ್ರೀಶೈಲ್ ಸುರಗುಂಪಿ ಅವರಿಗೆ ತುಂಬಾ ಧನ್ಯವಾದಗಳು. 201 ರೂಪಾಯಿ. ಸುಮಿತ್ರಾ ಅಂಗಡಿ ನನ್ನ ಅಲ್ಪಕಲೆಯನ್ನು ಮೆಚ್ಚಿ ಒಂದು ಒಳಗ ಪ್ಯಾಂಟ್ ಪೀಸ್ ಕೊಟ್ಟಾಳ. ಆಕೆಗೆ ತುಂಬಾ ಆಭರಣ ಆಗಿರುತ್ತೇನೆ. ಅಂಗಡಿ ಸುಮ್ಮ ರುದ್ರ ಮಳಿಗೆ 1,001 ರೂಪಾಯಿ. ಅವರಿಗೆ ತುಂಬಾ ಧನ್ಯವಾದಗಳು. ಗಿರಿಯಪ್ಪ ಮಳೆಯಪ್ಪ ಕುಸ್ಬಿ ನಂಜೇಗೌಡ ಪಾತ್ರಕ್ಕೆ 100 ರೂಪಾಯಿ ಕೊಟ್ಟಿರ್ತಾರೆ. ಗೆಳತಿ ನೀನು ಮಾಡಿದ್ದೆಲ್ಲ ಪ್ರೀತಿ ನಾಟಕ, ನಿನ್ನ ಪ್ರೀತಿ ನಂಬಿದ ಹುಚ್ಚ ನಾನಾಲಾಯಕ. ಕನಸುಗಳೇ ಪ್ರೀತಿಯಳಗಾಲವೇ ನನ್ನ ಕಣ್ಣಲ್ಲಿ ಮಿಂಚಿ ಮರ್ಯಾದೆ. ಗಡಬಡ ಮಾಡಿ ಬಾರಲ್ಲ ಹುಡುಗಿ ಆಡುವ ಪಾನಿ, ಆಡುವ ಪಾನಿ ಹೌರಾಗ ಹತ್ತು ನಾಚ ಮನೆ, ಆಡುವ ಪಾನಿ ಊರಾಗ ಹತ್ತು ನಾಚ ಮನೆ. ಅಲ್ರಿ ಕಳಿತ್ರಿ ನನ್ನ ಕಾಮನ ಕಿಲಾರಿ ಹೋರಿನ ಕಳಿತೆ ಅಲ್ರಿ. ಅವನವನ್ನ ನಾ ಪಾನೆ ತನಕ ಬಿದ್ದ ಕೈಯಾನ ಹಗ್ಗ ಕಸ್ಕೊಂಡ್ ಅವನು ಕಸ್ಕೊಂಡ್ ಹೋಗ್ಬಿಟ್ಟೈತ್ರಿ ನನ್ನ ಹೋರಿ. ಅಲ್ರಿ ಕಡ್ಡಿ ಗುಡ್ ಕೆರೆ ಹುಡುಕ್ಯಾಡೀನಿ, ಅವನವನು ಬೇಡ ಬೇಡ ಸೆಲಿಕರ್ ಗುಡ್ಡು ಸರದಾಗ ಹೋಗಿ ಹುಡುಕ್ಯಾಡೀನಿ. ಅಲ್ಲಿ ಬಿಟ್ನೆ ನಮ್ಮ ಕರ್ಯಾಪ್ನವ್ರ 800 ರೂಪಾಯಿ ಕಾಮ್ ಕಟ್ಬಿಟ್ಟ. ಇವ ಸುನೀಲ್ ಒಬ್ಬ ಹೇಳ್ತಾನ, ನಮ್ಮ ಗೌಡ ಹನುಮಪ್ಪ ಹೇಳ್ತಾನ ಅಲ್ಲಿ ಎಲ್ಲಿ ಹೋಗ್ಬೇಡ, ಅಲ್ಲಿ ಹೋಗಿ ನೆಟ್ ಹಾಳ ಮೇಲೆ ಅಲ್ಲೊಂದು ಹೊಲ ಐತಿ ಗೊತ್ತಾನೆ ಯಾರು ಹೊಲ ಅನ್ನೋದು, ಅಲ್ಲಿ ಹೋಗಿ ನೀವು ಹುಡುಕ್ಯಾಡ ಸಿಗ್ತದ ಅಂತ ಹೇಳೋಣ. ಅಲ್ಲಿ ಹುಡುಕ್ಯಾಡ್ ಬನ್ನಿ, ನಾನು ಹೋರಿನ ಸಿಗಲ್ದಾಗೈತಿ. ಯಾಕ ಪೀಸ್ ಯಾಕ ನಮ್ಮ ಪೋರ್ ಹೊರ ಬರಲ್ ದಿನ ಯಾಕ ತಂಡ ಐತದ. ಅದಕ್ಕೂ ಭಜನೆ ಕ್ವಾಟ ಬಂದನಿ ಮಾಸ್ತರ, ಭಜನೆ ಕ್ವಾಟ ಬಂದನಿ ಬಡಿ ಮಾಸ್ತರ ಸಾಕ ಅಮ್ಮನ ಸಾಂಗ್ ಹೊರ